मुक्तिप्रदं कामारति कामारति भयापहं त्रिनयनं क्षेमाङ्कुरं शङ्करा शङ्करा हर शङ्करा कुवरने हर शङ्करा कुवरने गजमुखने गणनाथने विघ्न विनाशक गणपतिये हर शङ्करा कुवरने ಪಾದ ಕಮಲದಿ ನಾಂಬೇಡುವೆ ಪಾದ ಕಮಲದಿ ನಾಂಬೇಡುವೆ ಲಂಬೋದರನೆ ಲಕ್ಷ್ಮಿಕರ ಗಜಾನನ ಲಂಬೋದರನೆ ಲಕ್ಷ್ಮಿಕರ ಗಜಾನನ ನಿಟಿಲ ನೇತ್ರನೆ ದೇವಿ ಸುತನೆ ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ ಪಾಶಾಂಕುಶಧರನೆ ಕರ್ಣ ಕುಂಡಲಧರನೆ ಪಾಶಾಂಕುಶಧರನೆ ಕರ್ಣ ಕುಂಡಲಧರನೆ ಅಷ್ಟಬಾಹು ಚತುಷ್ಟ ಹೇಮ ಕಂಕಣ ತ್ರಿಜಗವಂದಿತ ಹರ ಶಂಕರ ಕುವರನೆ ಗಜಮುಖನೆ ಗಣನಾಥನೆ ವಿಘ್ನ ವಿನಾಶಕ ಗಣಪತಿಯೇ ಹರ ಶಂಕರ ಕುವರನೆ ಸನಿ ಬಮ ಗಮ ಪನಿ ಹರ ಶಂಕರ ಕುವರನೆ ಗಮ ಪನಿ ಸನಿ ಪಮ ಹರ ಶಂಕರ ಕುವರನೆ ಸನಿ ಪಮ ಗಮ ಪನಿ ಸನಿ ಪಮ ಹರ ಶಂಕರ ಕುವರನೆ ಮಹನೀಯರಲ್ಲಿ ವಿನಂತಿ, ಈ ದಿನ ನಾವು ಶ್ರೀ ಕೃಷ್ಣ ರಾಜೇಂದ್ರ ಒಡೆಯರ್ ಕಲಾಮಂದಿರದಲ್ಲಿ ಶ್ರೀ ರೇವಣಸಿದ್ದೇಶ್ವರ ಕಲಾ ಟ್ರಸ್ಟ್ನ ವತಿಯಿಂದ ಶ್ರೀ ಶಿವಕುಮಾರ ಅಥವಾ ಒಲ್ಲಿ ಪರಿಣಯ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ನೇರಳೆಕೆರೆ ಶ್ರೀ ಪುಟ್ಟಸ್ವಾಮಿರವರ ದಕ್ಷ ನಿರ್ದೇಶನದಲ್ಲಿ ಅಭಿನಯಿಸುತ್ತಿದ್ದೇವೆ. ಈ ಪಾತ್ರ ವರ್ಗದಲ್ಲಿ ಈ ವಾದ್ಯಗಾರರ ಸಂಗೀತ ಸಮ್ಮೇಳನದಲ್ಲಿ ಏನಾದರೂ ತಪ್ಪು ಲೋಪದೋಷಗಳು ಕಂಡು ಬಂದಾಗ್ಯೂ ಹಂಸಶೀಲ ನ್ಯಾಯದಂತೆ ಮನ್ನಿಸಿ ಹರಸಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಹಿಮಗಿರಿ ತನಯೇ ಮಲತೆ ಅಮ್ಮ ಹಿಮಗಿರಿ ತನಯೇ ಮಲತೆ ಅಮ್ಮ ಈಶ್ವರಿ ಶ್ರೀ ಲಲಿತೆ ಮಾಂಬವಾ ಈಶ್ವರಿ ಶ್ರೀ ಲಲಿತೆ ಮಾಂಬವಾ ಹಿಮಗಿರಿ ತನಯೇ ಮಲತೆ ಅಮ್ಮ.
ಆಶಾಂಕುಶೇಕ್ಷು ದಂಡಕರೇ ಅಮ್ಮ. ಆಶಾಂಕುಶೇಕ್ಷು ದಂಡಕರೇ ಅಮ್ಮ. ಪರಾತ್ ಪರೇ ಭಕ್ತ ಪರೇ ಆಶಾಂಬರೇ ದೇವಿ ಆಶಾಂಬರೇ ಹರಿ ಕೇಶ ವಿಹಾರಿ ಆಶಾಂಬರೇ ಹರಿ ಕೇಶ ವಿಹಾರಿ ಆನಂದ ರೂಪೆ ಅಮಿತ ಪ್ರತಾಪೆ ಆನಂದ ರೂಪೆ ಅಮಿತ ಪ್ರತಾಪೆ ಹಿಮಗಿರಿ ತನಯೇ ಹೇಮಲತೆ ಅಮ್ಮ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿ ತನಯೇ ಹೇಮಲತೆ ಅಮ್ಮ. ಸ್ವಾಮಿಗೆ ನೀನಿದು ಹಾಡುವಿನ, ಸ್ವಾಮಿಗೆ ನೀನಿದು ಹಾಡುವಿನ,
ಪ್ರಾಣೇಶ್ವರ, ನಿನ್ನ ಆಗಮನದಿಂದ ನಾನು ಅತ್ಯಾನಂದ ಭರಿತರಾಗಿರುವನು. ಸಿರಿಯರಸನ ರಾಣಿ ಸಿರಿದೇವಿಯಾದ ನಿನಗೆ ಸಕಲ ಗ್ರಹಬರ ಸರಸಿದಾಸನಾದ ನನ್ನ ಶುಭ ಕಾಮನೆಗಳು. ಬಾದೇವಿ, ಈ ಸುಂದರ ಸುಮಧುರವಾದ ಸಮಯವನ್ನು ಆನಂದದಿಂದ ಕಳೆಯೋಣ. ಹಾಗೆ ಆಗಲಿ ಸ್ವಾಮಿ. ಬಾರೆ ಮೋಹಿನಿ ಬಾಯನ್ನ ಮನರಾಣೆ, ಬಾರೆ ಮೋಹಿನಿ ಬಾಯನ್ನ ಮನರಾಣೆ, ಮನವನು ತಣಿಸುತ್ತ ಬಾವೋ ದೇವಿ, ಮನವನು ತಣಿಸುತ್ತ ಬಾ. ಬಾರೆ ಮೋಹಿನಿ ಬಾಯನ್ನ ಮನರಾಣಿ, ಮನವನು ತಣಿಸುತ್ತ ಬಾವೋ ದೇವಿ, ಮನವನು ತಣಿಸುತ್ತ ಬಾ. ಮನ ಮಂದಿರದ ದೇವತೆಯು ನೀನು, ಮನ ಮಂದಿರದ ದೇವತೆಯು ನೀನು, ಪ್ರೇಮಾರಾಧಿಪ ದೇವನು ನಾನು. ಮನ ಮಂದಿರದ ದೇವತೆಯು ನೀನು, ಪ್ರೇಮಾರಾಧಿಪ ದೇವನು ನಾನು. ಮಧುರ ಗಾನವ ಹಾಡುತ್ತ ಬಾರೆ, ಮಧುರ ಗಾನವ ಹಾಡುತ್ತ ಬಾರೆ, ಆದರದಿಂದಲೇ ಆಲಂಗಿಸುತ್ತ ಪ್ರೇಮಾಮೃತವನ್ನು ನೀನುಣಿಸು. ಆದರದಿಂದಲೇ ಆಲಂಗಿಸುತ್ತ ಪ್ರೇಮಾಮೃತವನ್ನು ನೀನುಣಿಸು. ಬಾರೆ ಮೋಹಿನಿ ಬಾಯನ್ನ ಮನರಾಣಿ, ಮನವನು ತಣಿಸುತ್ತ ಬಾವೋ ದೇವಿ, ಮನವನು ತಣಿಸುತ್ತ ಬಾ. ಚಂದಿರವಾದನೆ ಸುಂದರ ಸುಗುಣೆ, ಚಂದಿರವಾದನೆ ಸುಂದರ ಸುಗುಣೆ, ಸಂತಸದಿಂದಲಿ ಸೇರುವ ಬಾರೆ. ಚಂದಿರವಾದನೆ ಸುಂದರ ಸುಗುಣೆ, ಸಂತಸದಿಂದಲಿ ಸೇರುವ ಬಾರೆ. ನಯನ ಮನೋಹರಿ ನಾಟ್ಯ ಮಯೂರಿ, ನಯನ ಮನೋಹರಿ ನಾಟ್ಯ ಮಯೂರಿ. ಹೃದಯ ವೀಣೆಯನ್ನು ಮೀಟುತ್ತ ಬಾರೆ, ಪ್ರಣಯದ ಕವಿತೆಯ ಹಾಡುತ್ತಲೇ. ಹೃದಯ ವೀಣೆಯನ್ನು ಮೀಟುತ್ತ ಬಾರೆ, ಪ್ರಣಯದ ಕವಿತೆಯ ಹಾಡುತ್ತಲೇ. ಬಾರೆ ಮೋಹಿನಿ ಬಾಯನ್ನ ಮನರಾಣಿ, ಮನವನು ತಣಿಸುತ್ತ ಬಾವೋ ದೇವಿ, ಮನವನು ತಣಿಸುತ್ತ ಬಾ. ಪ್ರಾಣೇಶ್ವರ, ಸದಾ ಕಾಲದಲ್ಲಿಯೂ ನಿಮ್ಮ ಪಾದ ಸೇವೆಯನ್ನು ಮಾಡಿಕೊಂಡು ಈ ನಿಮ್ಮ ಸೇವೆ ಮಾಡುತ್ತಿರುವ ನಾನೇ ಧನ್ಯಳಲವಿ. ಈ ಶ್ರೀಹರಿಗೆ ಪಾದ ಪುಷ್ಪಗಳಿಗೆ ನನ್ನ ಅನಂತ ನಮಸ್ಕಾರಗಳು. ನಿನಗೂ ನನ್ನ ಶುಭಕಾಮನೆಗಳು. ಪ್ರಾಣೇಶ್ವರ, ಸದಾ ಕಾಲದಲ್ಲಿಯೂ ನಿಮ್ಮ ನೇತ್ರ ಮಾತ್ರದಿಂದಲೇ ಜಗತ್ತಿನ ಅಂಧಕಾರದ ನರಕವನ್ನೇ ನೀಗುತ್ತಿದ್ದ ನೀವು ಈ ದಿನ ನನ್ನೊಡನೆ ಸರಸ ಸಲ್ಲಪವಾಡುತ್ತಿದ್ದರೂ
ನಿಮ್ಮ ಮನಸ್ಸು ಯಾಕೋ ಚಿತ್ತ ಚಂಚಲವಂತೆಯೇ ತೋರುತ್ತಿರುವುದಲ್ಲ? ಕಾರಣವೇನು ಸ್ವಾಮಿ? ಏನು ಯೋಚಿಸುತ್ತಿದ್ದೀರಿ? ಲಕ್ಷ್ಮಿ, ಮಹಿಮಾಶಕ್ತನೆಂದು ಬಿರುದಾಂಕಿತನಾದ್ದರಿಂದ ನನ್ನ ಸಂರಕ್ಷಣೆಯಲ್ಲಿರುವ 14 ಲೋಕಗಳಲ್ಲಿಯೂ ಈ ಭೂಲೋಕವು ಒಂದು ವಿಶೇಷವಾಗಿದೆ. ಇಂಥ ಪವಿತ್ರವಾದ ಭೂದೇವಿಯ ಒಡಲಿನಲ್ಲಿ ದೈವಕುಲಕ್ಕೆ ವೈರಿಗಳಾದ ರಾಕ್ಷಸಾದಮರು ಜನಿಸಿರುವರು. ಅವರಿಂದ ಮುಂದಿನ ಜಗತ್ತಿನ ಭವಿಷ್ಯವೇನೆಂಬುದನ್ನು ಚಿಂತಿಸುತ್ತಿರುವೆನು ದೇವಿ. ಆಹಾ, ಪ್ರಾಣೇಶ್ವರ, ದಾನವಂತಕ, ಅಸುರರ ಸಂಹಾರಕ, ಸುರರ ರಕ್ಷಕ ಎಂಬ ಬಿರುದಾಂಕಿತ ಹೊಂದಿರುವ ನೀವು ಈ ರೀತಿ ಯೋಚಿಸುತ್ತಿದ್ದರೆ ನೋಡುತ್ತಿದ್ದರೆ ನನಗೆ ನಗು ಬರುತ್ತಿರುವುದು. ಅದಲ್ಲದೆ ಕಪಟ ನಾಟಕ ಸೂತ್ರಧಾರಿಯಾದ ನಿಮ್ಮ ಅಂತರಂಗವನ್ನು ತಿಳಿಯಲು ನನ್ನಿಂದ ಸಾಧ್ಯವೇ ದೇವ? ನಾರಾಯಣ ನಾರಾಯಣ. ಅದೋ ನೋಡು, ನಾರದನ ಆಗಮನವಾಗುತ್ತಿರುವುದು. ಸ್ವಲ್ಪ ಸಾವಧಾನದಿಂದಿರು, ಮುಂದಿನ ವಿಚಾರವೆಲ್ಲವೂ ನಿನಗೆ ತಿಳಿಯುವುದು. ಹಾಗೆ ಆಗಲಿ ಸ್ವಾಮಿ, ಬನ್ನಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಕೇಶವಾಯ, ಓಂ ನಮೋ ಮಾಧವಾಯ, ನಮೋ ನಮಃ. ನಾರಾಯಣ ನಾರಾಯಣ. ದೇವ ದೇವ ಭಕ್ತ ಬಾಂಧವ, ಪೊರೆಯೋ ಜಗವನು ಮಾಧವ. ದೇವ ದೇವ ಭಕ್ತ ಬಾಂಧವ, ಪೊರೆಯೋ ಜಗವನು ಮಾಧವ. ಸ್ಮರಣೆ ಮಾತ್ರದಿಂದ ಸರ್ವ ಪಾಪ ಕಳೆವ ಪಾವನಾತ್ಮ. ಸ್ಮರಣೆ ಮಾತ್ರದಿಂದ ಸರ್ವ ಪಾಪ ಕಳೆವ ಪಾವನಾತ್ಮ. ಮೋದದಿಂದ ಭಜಿಪೆ ನಿಮ್ಮ ನಾರಾಯಣ ನಾರಾಯಣ. ಮೋದದಿಂದ ಭಜಿಪೆ ನಿಮ್ಮ ಪಾದಗಳನ್ನು ಕೇಶವ. ದೇವ ದೇವ ಭಕ್ತ ಬಾಂಧವ, ಪೊರೆಯೋ ಜಗವನು ಮಾಧವ. ಮಾಧವ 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 ಮಾಧವ. ಸಕಲ ಲೋಕ ಸಂರಕ್ಷಕನಾದ ಶ್ರೀಮನ್ ನಾರಾಯಣನ ಚರಣಾರವಿಂದಗಳಿಗೆ ಈ ನಾರದ ಮುನಿಯ ನಮಸ್ಕಾರಗಳು ದೇವ. ನಾರದ, ನಿನಗೂ ಮಂಗಳವಾಗಲಿ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಆಗಬಹುದು ಪರಮಾತ್ಮ. ನಾರದ, ಈ ಕ್ಷೀರಸಾಗರ ಶಯನನಲ್ಲಿಗೆ ಆಗಮಿಸಿದ ಕಾರಣವೇನೆಂಬುದನ್ನು ನಾನು ತಿಳಿದುಕೊಳ್ಳಬಹುದೇ? ನಾರದ, ನಿನ್ನ ಆಗಮನವನ್ನು ನೋಡುತ್ತಿದ್ದರೆ ಏನೋ ವಿಶೇಷವಾದ ವರ್ತಮಾನ ಇರುವಂತೆ ತೋರುತ್ತಿರುವುದು. ನನಗೆ ಏಕೋ ಆಶ್ಚರ್ಯವೂ ಆಗುತ್ತಿರುವುದು. ಹೇಳುವೆನು ಜಗನ್ಮಾತ. ಪರಮಾತ್ಮ, ನಿಮ್ಮ ಸಂರಕ್ಷಣೆಯ ಸಂಪತ್ತಿನಲ್ಲಿ ಸಂತೋಷವಾಗಿರುವ ಭೂಮಾತೆಯ ಒಡಲಿನಲ್ಲಿ ಮದಾಂಧರಾದ ದಾನವರು ಉದಯಿಸಿರುವರು. ಅವರಲ್ಲೋರ್ವನು ಕಶ್ಯಪ ಬ್ರಹ್ಮನ ಪತ್ನಿ ಸುರಸಿ ಗರ್ಭ ಸಂಜಾತನಾದ ಶೂರಪದ್ಮನು ಬಹಳ ವೈಭವದಿಂದ ಮೆರೆಯುತ್ತಿರುವರು. ಅಲ್ಲದೆ ದೇವಲೋಕವನ್ನು ಸೂರೆಗೈದು ಮಹೇಂದ್ರನನ್ನು ಗೆದ್ದು ಅಮರಾವತಿಯನ್ನು ವಶಪಡಿಸಿಕೊಂಡು ಇಂದ್ರ ಪದವಿಯನ್ನು ಪಡೆಯಬೇಕೆಂಬ ದುರಾಸೆಯಿಂದ ತಪಸ್ಸನ್ನಾಚರಿಸಲು ಹೊರಟಿರುವುದು. ಕೈಲಾಸವಾಸಿ ಕರುಣಾಕರನಾದ ಶಂಕರನೇನಾದರೂ ಅವನ ತಪಸ್ಸಿಗೆ ಮೆಚ್ಚಿ ವರಗಳನ್ನು ಕೊಟ್ಟಿದ್ದೇ ಆದರೆ ದೇವತೆಗಳ ಪಾಡು ಮುಂದೇನಾಗುವುದೆಂದು ಯೋಚಿಸಲು ಅಸದಳವಾಗಿರುವುದು ಪರಮಾತ್ಮ. ನೋಡಿದೆಯಾ ದೇವಿ, ನನ್ನ ಅಂತರಾಳದ ಆಲೋಚನೆ ಏನೆಂಬುದು ನಿನಗೀಗ ಅರ್ಥವಾಯಿತೆ?
ಹೌದು ಸ್ವಾಮಿ, ನನಗೀಗ ಅರ್ಥವಾಗುತ್ತಿರುವುದು. ಆ ದಾನವರಿಂದ ಮುಂದೆ ದೇವತೆಗಳಿಗೆ ಯಾವ ಅನರ್ಥವು ಸಂಭವಿಸುವುದೋ ಏನೋ. ಸ್ವಲ್ಪ ಸಾವಧಾನದಿಂದಿರು ದೇವಿ. ನಾರದ, ಪರಮಾತ್ಮ, ನೀನೀಗಲೇ ತಡ ಮಾಡದೆ ಅಮರಾವತಿಗೆ ತೆರಳಿ ಆ ಮಹೇಂದ್ರನಿಗೆ ಈ ವಿಚಾರವನ್ನು ತಿಳಿಸಿ ಆತನನ್ನು ಜಾಗೃತಗೊಳಿಸು. ಆಗಬಹುದು ಅತಿ ಪರಮಾತ್ಮ. ಶೀಘ್ರದಲ್ಲಿ ಅಸುರಮರ್ದನ ಗೈಯಲ್ಲೂ ಒಂದು ಉಪಾಯವನ್ನು ಕಲ್ಪಿಸಿ ಲೋಕೋದ್ಧಾರಕ್ಕಾಗಿ ಪಣತೊಟ್ಟು ನಿಲ್ಲುವೆನು. ನಾರದ, ನೀನಿನ್ನು ಹೊರಡುವನಾಗು. ಆಗಬಹುದು ಪರಮಾತ್ಮ. ತಮ್ಮ ಅಪ್ಪಣೆಯೇ ನನಗೆ ಶ್ರೀರಕ್ಷಿ. ನಾನಿನ್ನು ಹೊರಡು. ನಾರಾಯಣ ನಾರಾಯಣ. ನೋಡಿದೆಯಾ ದೇವಿ, ಲೋಕದೊಳಗಿರುವ ಲೋಪದೋಷಗಳನ್ನು ಸರಿಪಡಿಸುವ ಹೊಣೆಯನ್ನು ಈ ನಾರದನು ನನ್ನ ತಲೆಯ ಮೇಲಿರಿಸಿ ಹೋದನು. ಹೌದು ಈಗ ಸ್ವಾಮಿ. ನಾನು ಜಾಗೃತನಾಗದಿದ್ದರೆ ಮುಂದೆ ಭೂಲೋಕವು ನಾಶವಾಗುವ ಸಮಯವು ಬಂದೊದಗುವುದು. ಸ್ವಾಮಿ, ಇದೆಲ್ಲರಿಂದ ನೀವೇ ಕಾಪಾಡಬೇಕು. ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿಕಾಮಿನಿ. ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿಕಾಮಿನಿ. ಮಾರೆ ಸನಿಹಕ್ಕೆ ಚಕೋರಿ ಚೆಲುವೆ. ಮಾರೆ ಸನಿಹಕ್ಕೆ ಚಕೋರಿ ಚೆಲುವೆ. ಮನದೊಳಗೆ ನೆಲೆಸು ನೀ ಓ ಭಾಮಿನಿ. ಮನದೊಳಗೆ ನೆಲೆಸು ನೀ ಓ ಭಾಮಿನಿ. ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿಕಾಮಿನಿ. ಚೆಲುವೆಯೇ ನಿನ್ನ ರೂಪಿಗೆ ಸೋದೆನು. ಚೆಲುವೆಯೇ ನಿನ್ನ ರೂಪಿಗೆ ಸೋದೆನು. ಮನಮೋಹಿನಿಯೇ ಎನ್ನರಗಿಣಿಯೇ. ಚೆಲುವೆಯೇ ನಿನ್ನ ರೂಪಿಗೆ ಸೋದೆನು. ಮನಮೋಹಿನಿಯೇ ಎನ್ನರಗಿಣಿಯೇ. ಮಧುರ ಗಾನವ ಹಾಡುತ್ತ ಬಾರೆ. ಮಧುರ ಗಾನವ ಹಾಡುತ್ತ ಬಾರೆ. ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿಕಾಮಿನಿ. ಚಂದಿರವಾದರೆ ಸುಂದರ ಸೊಗುಡೆ. ಅಗಲಿರಲಾರೆನು ಪ್ರಾಣ ಸಖಿ ನಿನ್ನ. ಅಗಲಿರಲಾರೆನು ಪ್ರಾಣ ಸಖಿ ನಿನ್ನ. ನಗುಮುಖ ತೋರೆ ಎನ್ನರಗಿಣಿಯೇ. ರಾಣಿ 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 ಲಕ್ಷ್ಮಿ. ಮನ
ಮೋಹಿನಿಯೇ ಎನ್ನರಗಿಣಿಯೇ ನಲ್ಮೆಯ ರಾಣಿ ಬಾರೆ ಮನೋನ್ಮಣಿ ನಲ್ಮೆಯ ರಾಣಿ ಬಾರೆ ಮನೋನ್ಮಣಿ ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿ ಕಾಮಿನಿ ರಮಣಿ ಪ್ರೇಮಾನಂದವ ನೀಡಲು ಭಾಮಿನಿ ತರುಣಿ ಮಣಿ ಕಾಮಿನಿ ರಾಣಿ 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 ನಾನೇ ಭಾಗ್ಯವತಿ ಎದು ನಾನೇ ಪುಣ್ಯವತಿ ಅಲ್ಲವೇ ನಾನೇ ಭಾಗ್ಯವತಿ ಎದು ನಾನೇ ಪುಣ್ಯವತಿ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ಗೋವಿಂದ ನಿಮ್ಮೆದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ ಇದು ನಾನೇ ಪುಣ್ಯವತಿ ಹರಿನಾಮ ಹರಿಧ್ಯಾನ ಹರಿ ಸೇವೆಯನ್ನ ನಾದನಿನಾದೆ ಬಲು ಮಾನಿನಾದೆ ಹರಿನಾಮ ಹರಿಧ್ಯಾನ ಹರಿ ಸೇವೆಯನ್ನ ನಾದನಿನಾದೆ ಬಲು ಮಾನಿನಾದೆ ದೇವಾದಿ ದೇವ ವರದೇವ ದೇವಾದಿ ದೇವನ ವರದೇವ ಭೂಲೋಕ ಪೂಜಿಸುವ ಸಿರಿದೇವಿಯಾದ ಸಿರಿದೇವಿಯಾದ ನಾನೇ ಪ್ರಾಣೇಶ್ವರಿ ನಾನೇ ಭಾಗ್ಯವತಿ ಇದು ನಾನೇ ಪುಣ್ಯವತಿ ಲಕ್ಷ್ಮೀ ರಮಣ ಸಾಗರ ಶಯನ ಲಕ್ಷ್ಮೀ ರಮಣ ನೀರಜದಳ ನಯನ ಓ ದೇವಾ ನೀರಜದಳ ನಯನ ಸಾಗರ ಶಯನ ಲಕ್ಷ್ಮೀ ರಮಣ ನೀರಜದಳ ನಯನ ಓ ದೇವಾ ನೀರಜದಳ ನಯನ ಶ್ರೀಹರಿ ದೇವಾ ನಾರಾಯಣ ನಾರಾಯಣ ಕಪಟ ನಾಟಕ ಸೂತ್ರಧಾರಿಯು ನೀನು ಕಪಟ ನಾಟಕ ಸೂತ್ರಧಾರಿಯು ನೀನು ನಿನ್ನ ಕಲ್ಪಿತ ಪಾತ್ರಧಾರಿಯು ನಾನು ನಿನ್ನ ಕಲ್ಪಿತ ಪಾತ್ರಧಾರಿಯು ನಾನು ಕಾಂಬಿತ ಫಲವೀವ ಕಲ್ಪದರು ನೀನು ಕಾಂಬಿತ ಫಲವೀವ
ಸ್ವಲ್ಪದರೂ ನೀನು ಕರುಣೆಯಿಂದಲಿ ಪಾಲಿಸು ಜಗವನ್ನು. ಕರುಣೆಯಿಂದಲಿ ಪಾಲಿಸು ಜಗವನ್ನು. ಸಾಗರ ಶಯನ ಲಕ್ಷ್ಮೀ ರಮಣ ನೀರಜ ದಳ ನಯನ ಓ ದೇವಾ ನೀರಜ ದಳ ನಯನ. ಶ್ರೀಹರಿ ದೇವಾ ನಾರಾಯಣ ನಾರಾಯಣ ನಾರಾಯಣ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಮನ್ ನಾರಾಯಣನ ಆದೇಶದಂತೆ ನಾನೀಗಲೇ ಅಮರಾವತಿಯ ಸುರಸಭೆಗೆ ತೆರಳಿ ಅಸುರರಿಂದ ಮುಂದಾಗುವ ಅನಾಹುತದ ವಿಚಾರವನ್ನು ಮಹೇಂದ್ರನಿಗೆ ತಿಳಿಸಿ ಎಚ್ಚರಗೊಳಿಸುವೆನು. ನಾರಾಯಣ ನಾರಾಯಣ. ಅಗಣಿತ ಮಹಿಮನೆ ಅಕಳಂಕ ಚರಿತನೆ ಅಗಣಿತ ಮಹಿಮನೆ ಅಕಳಂಕ ಚರಿತನೆ ಬಣ್ಣಿಸಲಾದಳ ನಿನ್ನನು ದೇವನೇ. ಬಣ್ಣಿಸಲಾದಳ ನಿನ್ನನು ದೇವನೇ. ಪಾಮರರನ್ನು ಪಾವನಗೊಳಿಸುವ ನಾರಾಯಣ ನಾರಾಯಣ. ಪಾಮರರನ್ನು ಪಾವನಗೊಳಿಸುವ ದೇವರ ದೇವ ಪರಮಾತ್ಮನು ನೀನೇ. ದೇವರ ದೇವ ಪರಮಾತ್ಮನು ನೀನೆ. ಸಾಗರ ಶಯನ ಲಕ್ಷ್ಮೀ ರಮಣ ನೀರಜ ದಳ ನಯನ ಓ ದೇವಾ ನೀರಜ ದಳ ನಯನ. ಶ್ರೀಹರಿ ದೇವಾ ನಾರಾಯಣ ನಾರಾಯಣ. ಸುರರಸನಾದ ವರಮಹೇಂದ್ರನಿಗೆ ವಿಜಯೀ ಭವ. ಸುರರಸನಾದ ವರಮಹೇಂದ್ರನಿಗೆ ವಿಜಯೀ ಭವ. ಸುರರಸನಾದ ವರಮಹೇಂದ್ರನಿಗೆ ವಿಜಯೀ ಭವ.
ಬಲೆ ಲೋಕವನ್ನಾಳುವ ಶುರ ನೀನೇ ಲೋಕೈಕ ವೀರ. ಸುರಲೋಕವನ್ನಾಳುವ ಶುರ ನೀನೇ ಲೋಕೈಕ ವೀರ. ಸುರಸುಂದರಂಗನು ಸುಗುಣಂತರಂಗನು ನೀನೇ ಆಹಾ ನೀನೇ. ಸುರಸುಂದರಂಗನು ಸುಗುಣಂತರಂಗನು ನೀನೇ ಆಹಾ ನೀನೇ. ಸುರನಾರಿಯರ ಸೇರಿ ಸರಸಾವ ನಾಡುವ ಬಲೆ ಬಲೆ ದಿಕ್ಪಾಲಕರೇ ಸುರನಾರಿಯರ ಸೇರಿ ಸರಸಾವ ನಾಡುವ ವೀರಾಧಿ ವೀರ ನೀನೇ ಗಂಭೀರ. ವೀರಾಧಿ ವೀರ ನೀನೇ ಗಂಭೀರ. ಸುರಲೋಕವ ನಾಡುವ ಶೂರ ನೀನೇ ಲೋಕೈಕ ವೀರ. ಘನಗುಣ ಮಾನ್ಯನು ಧೀರ ಗಂಭೀರನು ನೀನೇ ಆಹಾ ನೀನೇ. ಘನಗುಣ ಮಾನ್ಯನು ಧೀರ ಗಂಭೀರನು ನೀನೇ ಆಹಾ ನೀನೇ. ದುರದೋಡು ದಾನವ ದರ್ಭವ ಮುರಿಯುವ ಬಲೆ ಬಲೆ ದಿಕ್ಪಾಲಕರೇ ದುರದೋಡು ದಾನವ ದರ್ಭವ ಮುರಿಯುವ ವೀರಾಧಿ ವೀರ ನೀನೇ ಗಂಭೀರ. ವೀರಾಧಿ ವೀರ ನೀನೇ ಗಂಭೀರ. ಸುರಲೋಕವ ನಾಡುವ ಶೂರ ನೀನೇ ಲೋಕೈಕ ವೀರ. ಸುರರಸನಾದ ವರಮಹೇಂದ್ರನಿಗೆ ವಿಜಯೀ ಭವ. ಸುರರಸನಾದ ವರಮಹೇಂದ್ರನಿಗೆ ವಿಜಯೀ ಭವ. ವಿಜಯೀ ಭವ. ಸುರಲೋಕದಳು ಶೂರನೆನಿಸಿ ಅಷ್ಟದಿಕ್ಪಾಲಕರ ಅಧಿಪತಿ ನಾನಾಗಿ ಮೆರವೇ. ಆ, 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 ದಿಕ್ಪಾಲಕರೇ ಘನಘೋರ ದೈತ್ಯರ ಮದವಂ ಮುರಿದು ಘನಘೋರ ದೈತ್ಯರ ಮದವಂ ಮುರಿದು ಮಂದಾಸದಿಂದಲಿವ ಈ ವರ ಮಹೇಂದ್ರನಿಗೆ ಸಮರಾರಿಹರೋ. ಆ, ದಿಕ್ಪಾಲಕರೇ ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು. ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು. ಸುರಲೋಕಾಧಿಪ ಮಹೇಂದ್ರನಿಗೆ ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು. ಹರಿಯ ಕರುಣೆಯ ಒಲುಮೆಯಿಂದಲೇ ಕಾಮಧೇನುವಿನ ಅರಸನಾಗಿನ ಹರಿಯ ಕರುಣೆಯ ಒಲುಮೆಯಿಂದಲೇ ಕಾಮಧೇನುವಿನ ಅರಸನಾಗಿನ ಅರಸದಿಂದಲೇ ಬಾಳುವ ಎನಗೆ ದಿಕ್ಪಾಲಕರೇ ಅರಸದಿಂದಲೇ ಬಾಳುವ ಎನಗೆ ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು. ದಿಕ್ಪಾಲಕರೇ ದುರುಳ ದಾನವರ ದರ್ಪವ ಮುರಿದು ದುರುಳ ದಾನವರ ದರ್ಪವ ಮುರಿದು ಹರಿಗಳ ಶಿರವಂತ
ಶಿರವಂ ಶೌರ್ಯದಿ ತೆರೆದು ದೇವಲೋಕದ ಒಡೆಯನಾಗಿನ ದೇವಲೋಕದ ಒಡೆಯನಾಗಿನ ಸೌಖ್ಯದಿಂದಲೇ ಬಾಳುವ ಎನಗೆ ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು ಈ ಲೋಕಾಧಿಪವ ಮರನಿಗೆ ಸಮಾನರ್ಯಾರಿಹರು ಎನಗೆ ಸಮಾನರ್ಯಾರಿಹರು ಅಷ್ಟದಿಕ್ಪಾಲಕರೇ, ಈ ಅಮರಾವತಿ ಅಷ್ಟೈಶ್ವರ್ಯವನ್ನು ಅನುಭವಿಸುತ್ತಿರುವ ಈ ವರಮಹೇಂದ್ರನ ಸಿಂಹಾಸನವು ಬಹು ಅದ್ವಿತೀಯವಾಗಿರುವುದು. ಸುರನಾರಿಯರಿಂದಲೂ ಯಕ್ಷ ಗಂಧರ್ವದಿಗಳಿಂದಲೂ ಕೂಡಿರುವ ಈ ಸುರಲೋಕವು ಚತುರ್ದಶ ಭುವನಗಳಿಗೆಲ್ಲ ಒಂದು ಕಳಸಪ್ರಾಯವಾಗಿರುವುದು. ಸಹಮಿತ್ರರಾದ ಅಷ್ಟದಿಕ್ಪಾಲಕರೇ, ಸಕಲ ಸೌಭಾಗ್ಯದ ಅಧಿಪತಿಯಾದ ಈ ವರಮಹೇಂದ್ರನಿಗೆ ನಿಮ್ಮ ನಿಮ್ಮ ಕಾರ್ಯಭಾಗದ ಏಳಿಗೆಯನ್ನು ನಿರ್ಭೀತರಾಗಿ ತಿಳಿಸಿರಿ. ಮಹೇಂದ್ರ, ಶ್ರೀಹರಿಯ ಕರುಣೆಯಿಂದ ನನ್ನ ಅಧಿಕಾರ ವರ್ಗವು ಸುಲಲಿತವಾಗಿ ನಡೆಯುತ್ತಿರುವುದು. ಅದು ಅಲ್ಲದೆ ಸಜ್ಜನರ ಬಾಳನ್ನು ಬೆಳಗುವ ನಂದಾದೀಪದ ಜ್ಯೋತಿಯಾಗಿಯೂ ದುರ್ಜನರು ಹಾಗೂ ಅಧರ್ಮಿಗಳ ನಾಶಕ್ಕಾಗಿ ಪ್ರಳಯಾಗ್ನಿ ಜ್ವಾಲೆಯಂತೆ ಪರಿಣಮಿಸಿ ನನ್ನ ಕಾರ್ಯದಲ್ಲಿ ನಿರತನಾಗಿರುವೆನು. ಬಹಳ ಸಂತೋಷ ಅಗ್ನಿದೇವ. ಈ ನಿನ್ನ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಮಹಾದಾನಂದವಾಯಿತು. ಯಮಧರ್ಮ, ದೇವರಾಜು, ನಿನ್ನ ಅಧಿಕಾರದ ವಿಚಾರವನ್ನು ತಿಳಿಸು. ಆಗಬಹುದು. ಧಿಕ್ಕಾರೋ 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 ಮನಸಾಯ್ಪ ಮನಸಾಯ್ಪ ಮನಸಾಯ್ಪೇನೋ ಭಲೆ ಧಿಕ್ಕಾರೋ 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 ಮನಸಾಯ್ಪ ಮನಸಾಯ್ಪ ಮನಸಾಯ್ಪೇನೋ ಉಪ್ಪುಪ್ಪಿ ಮೆರೆ ಮೆರೆದು ತಪ್ಪುಪ್ಪಿ ಮಾತಾಡಿ ಭಲೆ ಭಲೆ ಯಮಧರ್ಮ. ಒಬ್ಬೊಬ್ಬೆ ಮೆರೆ ಮೆರೆದು ತಪ್ಪೊಬ್ಬೆ ಮಾತಾಡಿ ತಪ್ಪಲಿಯ ಕರ್ತವ ನಿರ್ಧರಿಸುವೆನು. ಧಿಕ್ಕಾರೋ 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 ಮನಸಾಯ್ಪೆ ಮನಸಾಯ್ಪೆ ಮನಸಾಯ್ಪೆನೋ ಆ ದುರುಳರನ್ನು ಬಿಡಿವೆ, ನಾವು ಧರ್ಮದಿಂದ ನಡುವೆ ಮನುಜರೆಲ್ಲರನ್ನು ನನ್ನ ಯಮನವಾಸ ಗಳಿಸುವೆ. ಆ ದುರುಳರನ್ನು ಬಿಡಿವೆ, ನಾವು ಧರ್ಮದಿಂದ ನಡುವೆ ಮನುಜರೆಲ್ಲರನ್ನು ನನ್ನ ಯಮನವಾಸ ಗಳಿಸುವೆ. ಧರ್ಮದಿಂದ ನಡುವ ಪರಮ ಪಾಪಿಗಳನ್ನು ಧರ್ಮದಿಂದ ನಡುವ ಪರಮ ಪಾಪಿಗಳನ್ನು ಸ್ವರ್ಗಕ್ಕೆ ದಾರಿಯನ್ನು ನಾನೇ ತೋರುವೆ. ಸ್ವರ್ಗಕ್ಕೆ ದಾರಿಯನ್ನು ನಾನೇ ತೋರುವೆ. ಕರ್ಮದಿಂದ ನಡುವ ಪರಮ ಪಾಪಿಗಳನ್ನು ಕರ್ಮದಿಂದ ನಡುವ ಪರಮ ಪಾಪಿಗಳನ್ನು ನರ್ಕಕ್ಕೆ ಮಾರ್ಗವನ್ನು ನಾನೇ ತೋರುವೆ. ನರ್ಕಕ್ಕೆ ಮಾರ್ಗವನ್ನು ನಾನೇ ತೋರುವೆ. ಆ ದುರುಳರನ್ನು ಬಿಡಿವೆ, ನಾವು ಧರ್ಮದಿಂದ ನಡುವೆ ಮನುಜರೆಲ್ಲರನ್ನು ನನ್ನ ಯಮನ ವಾಸ ಗಳಿಸುವೆ. ಯಮನ ವಾಸ ಗಳಿಸುವೆ. ಯಮನ ವಾಸ ಗಳಿಸುವೆ. ದೇವರಾಜ, ಯಮಧರ್ಮ, ಅನ್ನ ಆ ದುರುಳರನ್ನು ಬಿಡಿವೆ, ನಾವು ಧರ್ಮದಿಂದ ನಡುವೆ ಮನುಜರೆಲ್ಲರನ್ನು ನನ್ನ ಯಮನ ವಾಸ ಗಳಿಸುವೆ. ಧರ್ಮದಿಂದ ನಡುವ ಪರಮ ಪಾಪಿಗಳನ್ನು ಧರ್ಮದಿಂದ ನಡುವ ಪರಮ ಪಾಪಿಗಳನ್ನು ಸ್ವರ್ಗಕ್ಕೆ ದಾರಿಯನ್ನು ನಾನೇ ತೋರುವೆ. ಕರ್ಮದಿಂದ ನಡುವ ಪರಮ ಪಾಪಿಗಳನ್ನು ಕರ್ಮದಿಂದ ನಡುವ ಪರಮ ಪಾಪಿಗಳನ್ನು ನರ್ಕಕ್ಕೆ ದಾರಿಯನ್ನು ನಾನೇ ತೋರುವೆ. ನರ್ಕಕ್ಕೆ ದಾರಿಯನ್ನು ನಾನೇ ತೋರುವೆ. ದೇವರಾಜ, ನನ್ನ ಅಧಿಕಾರವು ಯಾಗಿರುವುದೆಂದರೆ ಯಾರು ಪಾಪಾಕಾರದಲ್ಲಿ ಕೈಯನ್ನು ಹಾಕಿ ಮಾಡಬಾರದ ಕರ್ಮವನ್ನು ಮಾಡಿದರೆ ಎಮ್ಮೆಯಿಂದಲೇ ಇಕ್ಕಿ
ನಾನತ್ವದಿಂದ ಮೆರೆಯುತ್ತಿರುವ ಅಂತವರಿಗೆ ವಿಧ ವಿಧವಾದ ಶಿಕ್ಷೆಯನ್ನು ವಿಧಿಸುವನು ದೇವರಾಜ. ಭಲೆ ಭಲೆ ಯಮಧರ್ಮ, ನಿನ್ನ ಕಾರ್ಯದಕ್ಷತೆಯ ಮಾತುಗಳು ಕೇಳಲು ಬಹು ಸೊಗಸಾಗಿರುವವು. ವರುಣದೇವ, ದೇವೇಂದ್ರ, ನಿನ್ನ ಅಭಿಪ್ರಾಯ ಹೇಗಿರುವುದು? ದೇವೇಂದ್ರ, ಶ್ರೀಹರಿಯ ಕರುಣೆಯಿಂದ ನನ್ನ ಅಧಿಕಾರ ವರ್ಗವು ಬಹಳ ಸುಲಲಿತವಾಗಿ ನಡೆಯುತ್ತಿರುವುದು. ಸಜ್ಜನ ಪಾರಿಗೆ ಹಾಗೂ ಸಕಲ ಜೀವಕೋಟಿಗಳಿಗೆ ಜೀವ ಜಲಧಾರೆಯಾಗಿ ಹರಿದು ದುಶ್ಚನರ ಪಾಲಿಗೆ ಜಲಪ್ರಳಯವಾಗಿ ಹರಿದು ನನ್ನ ಕಾರ್ಯದಲ್ಲಿ ನಿರತನಾಗಿರುವನು. ಹಾಗೂ ಯಾವ ಶತ್ರುಗಳು ನಮ್ಮನ್ನು ಕಂಡರೆ ಎದರಿ ಓಡಿ ಹೋಗುತ್ತಿರುವರು. ಮತ್ತೆ ನಪ್ಪಣೆ. ಬಹಳ ಸಂತೋಷ ವರುಣದೇವ, ಎಷ್ಟೊಂದು ಹಿತಕರವಾದ ವಿಚಾರವನ್ನು ಹೇಳಿವೆ. ಇದನ್ನು ಕೇಳಿದ ನಾನೇ ಧನ್ಯನು. ಕುಬೇರ, ಮಹೇಂದ್ರ, ನಿನ್ನ ಅಧಿಕಾರದ ಪರಿವರ್ಗ ಹೇಗಿರುವುದು? ವಜ್ರ ಭಂಡಾರವು ಕಗಲದ ಪ್ರಸೆಗೆ ತುಂಬಿ ತುಳುಕುತ್ತಿರುವುದು. ವಜ್ರ ಭಂಡಾರವು ವಜ್ರಪದಾಗದೆ ತುಂಬಿ ತುಳುಕುತ್ತಲಿರುವುದು. ಕುಬೇರ, ದೇವಾದಿ ದೇವತೆಗಳ ಕಪ್ಪ ಕಾಣಿಕೆಗಳ ತಂದು ಒಪ್ಪಿಸುತ್ತಲಿರುವರು. ದೇವಾದಿ ದೇವತೆಗಳ ಕಪ್ಪ ಕಾಣಿಕೆಗಳ ತಂದು ಒಪ್ಪಿಸುತ್ತಲಿರುವು. ಸೌರ್ಯದಿ ಮೆರೆಯುವುದು ಅಧಿಕಾರ ವರ್ಗವು. ಕುಬೇರ, ಸೌರ್ಯದಿ ಮೆರೆಯುವುದು ಅಧಿಕಾರ ವರ್ಗವು ಆ ಪರಮಾತ್ಮನ ಕರುಣದಿ. ಆ ಪರಮಾತ್ಮನ ಕರುಣದಿ ವಜ್ರ ಭಂಡಾರದಿ ಧನ ಕನಕಗಳು ತುಂಬಿ ತುಳುಕುತ್ತಲಿರುವು. ಮಹೇಂದ್ರ, ಕಾಮಧೇನು, ಕಲ್ಪವೃಕ್ಷ, ಐರಾವತಗಳು ನಿನ್ನ ವಶದಲ್ಲಿದ್ದು ನೀನು ಹೇಳಿದಂತೆ ಕೇಳುತ್ತಿರುವು. ಅಲ್ಲದೆ ಈ ಕುಬೇರನ ಸಮಸ್ತ ವಜ್ರ ವೈಡೂರ್ಯಗಳು ಸಹ ನಿನ್ನ ವಜ್ರಾಯುಧದ ಮುಷ್ಟಿಯಲ್ಲಿರುವುದು. ಅಲ್ಲದೆ ಶ್ರೀ ಹರಿಯ ಕೃಪೆಯಿಂದ ಯಾವ ರಾಜರ ತೊಂದರೆಯೂ ಇಲ್ಲದೆ ನಾವು ನಮ್ಮ ಲೋಕದಲ್ಲಿ ಸುಖವಾಗಿರುವೆವು. ಭಲೆ ಭಲೆ, ನಿಮ್ಮಂತಹ ದಿಕ್ಪಾಲಕರೊಡನೆ ಕೂಡಿ ಮೆರೆಯುತ್ತಿರುವ ನನ್ನ ಸರಿಸಮಾನರು ಈ ತ್ರಿಭುವನದೊಳಗೆ ಅದಾರಿರುವರು. ಅಲ್ಲದೆ ಶ್ರೀಹರಿಯ ಕರುಣಾಮೃತದ ಸುದಯ ಸಂಭ್ರಮದಲ್ಲಿ ಸಂತೋಷವಾಗಿ ಬಾಳುತ್ತಿರುವ ಈ ನಮ್ಮ ಸುರಲೋಕಕ್ಕೆ ಯಾವ ಶತ್ರುಗಳ ಭಯವೂ ಇಲ್ಲದೆ ಬಾಳುತ್ತಿರುವ ನಾವೇ ಧನ್ಯರು. ಮಹೇಂದ್ರ, ಹಾಲಿಗೆ ವಿಷ ಬೆರೆಸಿದಂತೆ ಸಜ್ಜನರ ಕೂಟದಲ್ಲಿ ದುರ್ಜನರ ವರ್ತನೆಯಂತೆ ದೇವತೆಗಳ ಮಧ್ಯದಲ್ಲಿ ರಾಕ್ಷಸರ ವೈರತ್ವವು ಅಪಾರವಾಗಿರುವುದು. ಅದಕ್ಕಾಗಿ ಯಾರು ಚಿಂತಿಸಬಾರದು, ಚಿಂತಿಸುವ ಅಗತ್ಯವೂ ಇಲ್ಲ. ನಾರಾಯಣ ನಾರಾಯಣ. ದೇವೇಂದ್ರ, ನಾರಾಯಣ ನಾರಾಯಣ ಎಂಬ ಶಬ್ದವು ಬರುತ್ತಿರುವುದು ಎಂದರೆ ಕಲಪ್ರಿಯರಾದ ನಾರದ ಮಹಾತ್ಮರು ಪ್ರವೇಶವಾಗುವುದು ಈ ಸುರಸಭೆಗೆ. ಆನಂದ ಪರವಶವಾಗಿರುವ ನಮ್ಮ ಅಷ್ಟ ದಿಕ್ಪಾಲಕರಿಗೆ ಅದ್ಯಾವ ಅಶುಭ ಸೂಚನೆಯೂ ಕಾದಿರುವುದೋ ಏನೋ. ಸಾವಧಾನದಿಂದಿರೋ ವರುಣದೇವ, ಅಷ್ಟೈಶ್ವರ್ಯ ಸಂಪತ್ತಿನಿಂದ ಒಡಗೂಡಿ ಮೆರೆಯುತ್ತಿರುವ
ನಮ್ಮ ಆತ್ಮಸ್ಥೈರ್ಯವನ್ನು ಅಲುಗಾಡಿಸುವ ಶಕ್ತಿ ಸಾಮರ್ಥ್ಯವು ಈ ಭುವನ ಬ್ರಹ್ಮಾಂಡದೊಳಗೆ ಅದಾರಿಗಿರುವುದು ಬರಲಿ, ಬಂದ ನಂತರ ವಿಚಾರಿಸೋಣ. ದೇವರಾಜು ನಾರದರು ಬರುವಂತೆ ಭಾಸವಾಗುತ್ತಿರುವುದು. ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ. ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ. ನಿನ್ನ ಲೀಲೆಯ ನಗೆ ಸಲಹೆ ಭಕ್ತ ಪಾರಿಜಾತನೇ. ದೇವ ದೇವ ನಾರಾಯಣ ನಾರಾಯಣ. ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ. ನಿನ್ನ ಲೀಲೆಯ ನಗೆ ಸಲಹೆ ಭಕ್ತ ಪಾರಿಜಾತನೇ. ದೇವ ದೇವ ನಾರಾಯಣ ನಾರಾಯಣ. ದೀನ ಸುಜನ ಪರಿಪಾಲ ನೀ ಸನ್ನುತ ಗುಣಜಾಲ. ದೀನ ಸುಜನ ಪರಿಪಾಲ ನೀ ಸನ್ನುತ ಗುಣಜಾಲ. ಎಲ್ಲಿ ಹೇಗೆ ಅವತರಿದೆ ನಾರಾಯಣ ನಾರಾಯಣ. ಎಲ್ಲಿ ಹೇಗೆ ಅವತರಿದೆ ಅವ ನಟನೆ ಕೈದೆಯೋ. ದೇವ ದೇವ ನಾರಾಯಣ ಪರಂಧಾಮ ಪರಮಾತ್ಮ. ನಿನ್ನ ಲೀಲೆಯ ನಗೆ ಸಲಹೆ ಭಕ್ತ ಪಾರಿಜಾತನೇ. ದೇವ ದೇವ ನಾರದರಿಗೆ ನಮಸ್ಕರಿಸು. ನಿಮ್ಮೆಲ್ಲರಿಗೂ ಶುಭವಾಗಲಿ. ನಿಮ್ಮ ಪೀಠವನ್ನು ಅಲಂಕರಿಸಿ. ಆಗಬಹುದು ಮಹೇಂದ್ರ. ಹಾ, ನಾರದರೆ, ಈ ಸುರಸಭೆಗೆ ತಮ್ಮ ಆಗಮನದ ಸಮಾಚಾರವನ್ನು ತಿಳಿಸಿ. ಮಹೇಂದ್ರ, ಸುರರಸನೆಂದು ಹುಬ್ಬಿ ಮೆರೆಯುತ್ತಿರುವ ನಿನ್ನ ಗುಂಡಿಗೆಯನ್ನು ನಡಗಿಸಬಲ್ಲ ಒಂದು ಸುದ್ದಿಯನ್ನು ತಂದಿರುವೆನು. ಕೇಳಿಸಿಕೊಳ್ಳುವ ಧೈರ್ಯ ನಿನಗಿದ್ದರೆ ತಿಳಿಸುವೆನು. ಹೇಳಲೇ? ನಾರದರೆ, ಕಾಮಧೇನು, ಕಲ್ಪವೃಕ್ಷ, ಐರಾವತಗಳೆಂದು ಒಡಗೂಡಿ ಮೆರೆಯುತ್ತಿರುವ ಧೀರ ವೀರ ಶೂರ ಈ ವರ ಮಹೇಂದ್ರನ ಧೈರ್ಯವನ್ನು ಕ್ಷಣಕ್ಕೆ ಮಾತ್ರ ನೋಡುತ್ತಿರುವಿರಾ? ಮೊದಲು ಅದೇನೆಂಬುದನ್ನು ತಿಳಿಸಿ. ಮಹೇಂದ್ರ, ಮನವಿಟ್ಟು ಕೇಳು ಈ ಮುನಿಯ ಮಾತುಗಳನ್ನು. ಕಶ್ಯಪ ಬ್ರಹ್ಮನ ಪತ್ನಿ ಸುರಸಿ ಗರ್ಭ ಸಂಜಾತನಾದ ಶೂರಪದ್ಮನೆಂಬ ಶೂರನು ನಿನ್ನ ಸುರಲೋಕವನ್ನು ಸೂರೆಗೈದು ಸುರ ಪದವಿಯನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಶೂಲಪಾಣಿಯಾದ ಪರಮೇಶ್ವರನ್ನು ಕುರಿತು ತಪಸ್ಸನ್ನಾಚರಿಸುತ್ತಿದ್ದ. ಪರಮೇಶ್ವರನು ಅವರ ತಪಸ್ಸಿಗೆ ಮೆಚ್ಚಿ ವರಗಳನ್ನು ಕೊಟ್ಟಿದ್ದೆ. ಆದರೆ ನಿಮ್ಮಗಳ ಪರಾಕ್ರಮವು ಮಣ್ಣು ಪಾಲಾಗುವುದು ಖಚಿತ ಎನ್ನುತ್ತೇನೆ. ದಿಕ್ಪಾಲಕರೇ, ನೋಡಿದಿರಾ ಆ ದುಷ್ಟನ ಅಟ್ಟಹಾಸವು ಅತಿಯಾಗುತ್ತಿರುವುದು. ಕುಜ್ಜರೆ, ಆ ದುಷ್ಟನಿಂದ ನನ್ನ ಪದವಿಯನ್ನು ಉಳಿಸಿಕೊಳ್ಳುವ ಮಾರ್ಗೋಪಾಯನ್ನು ತಿಳಿಸಬೇಕೆಂದು ಬೇಡಿಕೊಳ್ಳುವೆನು. ನಾರಾಯಣ ನಾರಾಯಣ. ಮಹೇಂದ್ರ, ಆ ಶೂರ ಪದ್ಮನ ತಪಸ್ಸನ್ನು ಭಂಗಪಡಿಸಲು ಪ್ರಯತ್ನಿಸು. ಮುಂದೆ ನಿನಗೆ ಶುಭವಾದರೂ ಆಗಬಹುದು. ನಾನಿನ್ನು ಬರುವೆನು. ನಾರಾಯಣ ನಾರಾಯಣ. ಜಾಗ್ರತೆ ದಿಕ್ಪಾಲಕರೇ, ಆ ರಾಕ್ಷಸನ ತಪವನ್ನು ಭಂಗಪಡಿಸೋಣ. ಅದರಲ್ಲಿ ನಾವೇನಾದರೂ ವಿಫಲರಾದರೆ ಅವನ ಶಿರವನ್ನು ತರಿದು ಇಡೀ ಅಸುರರ ವಂಶವನ್ನೇ ನಾಶ ಮಾಡಿಬಿಡೋಣ. ನಡೆಯಿರಿ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠ
ಪರಮೇಶ್ವರ. ಜಯ ಜಯ ಶಂಕರ ಜಯ ಗಂಗಾಧರ ಕರುಣಾಕರ ಹರನೇ. ಜಯ ಜಯ ಶಂಕರ ಜಯ ಗಂಗಾಧರ ಕರುಣಾಕರ ಹರನೇ. ಕರುಣೆಯ ತೋರಿ ದರ್ಶನ ನೀಡೋ ಕರುಣಾ ಸಾಗರನೇ. ಕರುಣೆಯ ತೋರಿ ದರ್ಶನ ನೀಡೋ ಕರುಣಾ ಸಾಗರನೇ. ಬೇಡಿದ ವರವನ್ನು ಕರುಣಿಸಿ ಅನ್ನನು ಪೊರೆ ಪರಮೇಶ್ವರನೇ. ಬೇಡಿದ ವರಗಳ ಕರುಣಿಸಿ ಎನ್ನನು ಪೊರೆ ಪರಮೇಶ್ವರನೇ. ಶಂಕರ ಅಭಯಂಕರ ಪ್ರಳಯಂಕರ ಸರ್ವೇಶ್ವರ. ಶಂಕರ ಅಭಯಂಕರ ಪ್ರಳಯಂಕರ ಸರ್ವೇಶ್ವರ. ಶಂಭೋ ಶಂಭೋ ಶಂಕರ. ಕೈಲಾಸವಾಸ ಕರುಣಾಕರನಾದ ಶಂಕರನೇ, ಕಾಮಿತಾರ್ಥ ಫಲಗಳನ್ನು ಕ್ಷಣಾರ್ಧದಲ್ಲಿ ಕರುಣಿಸುವ ಕರುಣಾಳುವಿ. ಈ ದಾನವ ಕುಲ ಸಂಜಾತನಾದ ಈ ಶೂರಪದ್ಮನ ಮನೋಕಾಮನೆಯನ್ನು ಈಡೇರಿಸಬಹುದು. ದೇವರ ದೇವ ಮಹಾದೇವ, ಈ ದೀನನಿಗೆ ದರ್ಶನ ಭಾಗ್ಯವನ್ನು ನೀಡು. ಪರಮಾತ್ಮ, ಈ ಭುವನ ಬ್ರಹ್ಮಾಂಡದಲ್ಲಿ ಪ್ರಕೃತಿನುಂಟಾಗುವ ಸಮಸ್ತ ಸಂಕಟಗಳನ್ನು ದೂರ ಸರಿಸಿ ಲೋಕವನಾಳುವ ಲೋಕೇಶ್ವರ, ನೀನೋರ್ವನೇ ಗತಿ ಎಂದು ಕರಮುಗಿದು ಬೇಡಿಕೊಳ್ಳುವೆನು. ಪರಮಾತ್ಮ, ಶಿವ ಸೌಭಾಗ್ಯದ ಸಿರಿಯನ್ನು ಒತ್ತು ತರುವನೆಂದು ನನ್ನ ಮಾತಾಪಿತೃಗಳಾದ ಕಶ್ಯಪ ಬ್ರಹ್ಮ, ಸುರಸೇಯರು ಕಾತುರದಿಂದ ಕಾದು ಕುಳಿತಿರುವರು. ಮೂಲೋಕದ ಮುಕ್ಕೋಟಿ ದೇವತೆಗಳನ್ನು ಲೆಕ್ಕಿಸದ ನಾನು ಮೂಜಗದೊಡೆಯ ಮುಕ್ಕಣ್ಣೇಶ್ವರನಾದ ನಿನ್ನ ಪಾದಾಹರವಿಂದಗಳಿಗೆ ಶರಣಾಗತನಾಗುವೆನು. ಪರಮ ಪಾವನ ಮೂರ್ತಿಯಾದ ಶಂಕರನೇ, ಪ್ರತ್ಯಕ್ಷನಾಗು ದೇವಾ, ಪ್ರತ್ಯಕ್ಷನಾಗು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ.
ಜಾದಮ್ಮ ಯಾರೋ ತನು ಜಾದಮ್ಮ ದಾರುಣಿಯೊಳಗೆ ತಪನು ಗೈವನು ಯಾರೋ ತನು ಜಾದಮ್ಮ ಯಾರೋ ತನು ಜಾದಮ್ಮ ದಾರುಣಿಯೊಳಗೆ ತಪನು ಗೈವನು ಯಾರೋ ತನು ಜಾದಮ್ಮ ಪಾಪಾತ್ಮಜನಿನ ಜಪವನ್ನು ಕೆಡಿಸಿ ಪಾಪಾತ್ಮಜನಿನ ಜಪವನ್ನು ಕೆಡಿಸಿ ಪರಿಪರಿತರದವರು ವಧಿಸುವೆನಾ ಪರಿಪರಿತರದವರು ವಧಿಸುವೆನಾ ದುಷ್ಟದಾನವನ ಮೆಟ್ಟಿ ಮೆರೆಯುತ್ತ ದುಷ್ಟದಾನವನ ಮೆಟ್ಟಿ ಮೆರೆಯುತ್ತ ಧನುಜ ದರ್ಪವ ಮುರಿಯುವೆನು ಧನುಜ ದರ್ಪವ ಮುರಿಯುವೆನು ಯಾರೋ ತನ್ನು ಜಾದಮ್ಮ ದಾರುಣಿಯೊಳಗೆ ತಪವನ್ನು ಗೈವನು ಯಾರೋ ತನ್ನು ಜಾದಮ್ಮ ಏನಿದು ಇವನ ತಪಸ್ಸನ್ನು ಭಂಗಪಡಿಸಲು ನಾನು ಮೋಹಿನಿಯನನ್ನು ಕಳಿಸಿ ಕುಣಿಸಿ ನಟಿಸಿದರು ಕಣ್ತೆರೆದು ನೋಡುತ್ತಿಲ್ಲವಲ್ಲ ಏನಿದು ಈ ದುರ್ಜಟಿಯ ವೇಷ ಅಮರಾವತಿಯ ಅಷ್ಟೈಶ್ವರ್ಯವನ್ನು ಬಯಸಿ ಮಾಡುತ್ತಿರುವ ಇವನ ಧ್ಯಾನವು ವಿರೋಧಾಸ್ಪದವಾಗಿದೆ ಏನು ಮಾಡಲಿ ಅದು ನನ್ನ ಮಿತ್ರನಾದ ಅಗ್ನಿದೇವನು ಬರುತ್ತಿರುವನು ಬರಲಿ ಮಹೇಂದ್ರ, ಮಂದಾರ ಪುಷ್ಪದ ಮಾಲಿಕೆಯಂತ ಮನೋಹರವಾದ ನಿನ್ನ ಮನಸ್ಸು ಮಹತ್ತರವಾದ ಯೋಚನೆಯಲ್ಲಿರುವಂತೆ ಕಾಣುತ್ತಿರುವುದಲ್ಲ ಮಹೇಂದ್ರ. ಏಕೆ, ಏನಾಯಿತು? ಬಾ ಮಿತ್ರ, ಅಲ್ಲಿ ನೋಡು. ಉಗ್ರನಾದ ತಪಸ್ವಿಯು ಮುಕ್ಕಣ್ಣನ ಮೈ ಬಣ್ಣದಂತೆ ಮುಂದೆ ಕುಳಿತಿರುವುದು. ಅವನೋರ್ವ ನಿರ್ಭಾಗ್ಯನಾದ ರಾಕ್ಷಸನು. ದೇವತೆಗಳ ಮುಂದೆ ರಾಕ್ಷಸರ ವೈರ್ವತ್ವವು ದಿನೇ ದಿನೇ ಅಭಿವೃದ್ಧಿಯಾಗುತ್ತಿರುವುದು. ಸ್ಥಿರನಾಗು ಮಹೇಂದ್ರ. ಅಮರಾವತಿ ಐಶ್ವರ್ಯವನ್ನು ಬಯಸಿ ಕುಳಿತಿರುವ ಈ ತಪಸ್ಸನ್ನು ನನ್ನ ಖಡ್ಗಕ್ಕೆ ಬರುತ್ತಿರುವೆನು. ಕತ್ತರಿಸು ಅಗ್ನಿದೇವ. ಕಮ್ಮಾರನ ಕಬ್ಬಿಣದ ಕೆಂಪಾದ ರಸದಂತೆ ಇವನ ರಕ್ತಧಾರಿಯು ಈ ವಿಶ್ವ ಜಗತ್ತಲ್ಲಿ ಹರಿದಾಡಲಿ. ತುಂತುರು ಮಳೆಯಿಂದ ತೃಪ್ತಿ ಇಲ್ಲದೆ ಕಂಗಾಲಾಗಿರುವ ಈ ಹಿಳೆಯು ಅಧರ್ಮ ನಿಗ್ರಹದಿಂದ ಶಾಂತವಾಗಲಿ. ಸುರಭಾಗ್ಯದ ಸಿರಿಯಂ ಸುರಪಾನವಂ ಗೈದ ಮರ್ಕಟನಂತ ಭ್ರಮಿಸಿ ಮರುಳಾದಯ ನೀ ಸುರಭಾಗ್ಯದ ಸಿರಿಯಂ ಸುರಪಾನವಂ ಗೈದ ಮರ್ಕಟನಂತೆ ಭ್ರಮಿಸಿ ಮರುಳಾದಯ ನೀ ಸುರವೈರಿ ನಿನ್ನಯ ಹಸುರ ಭಾಗ್ಯವಂ ವರ್ತಿಸುವೆ ನೀ ಕ್ಷಣದೋ. ಎಚ್ಚರನಾಗು. ಕತ್ತರಿಸಬಾರದು ಆ ಶಿವಯೋಗಿಯನ್ನ. ಅವನ ಇಂಗಿತವೇ ಬೇರೆ ಆಗಿರುವುದು ಸುಖ ಭೋಗದ ಪ್ರಪಂಚದಲ್ಲಿ. ನಿಧಾನಿಸು ಅಗ್ನಿದೇವ. ಅಶರೀರವಾಣಿಯ ಕೂಗಿನಿಂದ ನನ್ನ ಆತ್ಮವು ಎದುರುತ್ತಿದೆ. ಆಕಾಶದಲ್ಲಿ ಈ ರಕ್ಕಸನ ಅಭಿಮಾನವಾಣಿಯು ಅಂದವಾಗಿ ನಡೆಯುತ್ತಿದೆ. ಇವನ ದೇವನಾದ ಶಂಕರನ ವಾಣಿಯು ಅಮೃತದ ಮಳೆಯಂತೆ ಹರಿಯಿತು. ಖಡ್ಗವನ್ನು ಬೀಸಾಡಿ ನಡೆಮಿತ್ರ ಹೋಗೋಣ. ಮಹೇಂದ್ರ, ಗಂಗಾಧರನ ಗಂಭೀರ ವಾಣಿಯ ಗೌರವ ಶಬ್ದವು ಎಚ್ಚರಿಸುವ ಮುಂಗೋಳಿಯಂತೆ ಕೂಗಿ ನನ್ನ ಕರಕಮಲವು ಕಂಪಿಸುತ್ತಿರುವುದು. ಇದು ನನ್ನ ಖಡ್ಗವನ್ನು ಇಳಿಸಿರುವೆನು. ನಡೆ ಮಿತ್ರ, ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಿವೋಹಂ ಶಿವೋಹಂ
ಬಿಡು ಬಿಡುದು ಗೂಢವ ದಾನವೇಂದ್ರನೇ ಬಿಡು ಬಿಡುದು ಗೂಢವ ದಾನವೇಂದ್ರನೇ ನೀಡುವೆ ವರಗಳ ಭಯ ನೀನು ಬಿಡು ಬಿಡು ನೀನು ಭಯವಾ ಬಿಡು ಬಿಡುದು ಗೂಢವ ದಾನವೇಂದ್ರನೇ ಬಿಡು ಬಿಡುದು ಗೂಢವ ದಾನವೇಂದ್ರನೇ ನೀಡುವೆ ವರಗಳ ಬಿಡು ನೀನು ಭಯವಾ ಬಿಡು ಬಿಡುದು ಗೂಢವ ದಾನವೇಂದ್ರನೇ ಮೆಚ್ಚಿದೆ ನಿನ್ನಯ ನಿಜ ಭಕುತಿಗೆ ನಾ ಮೆಚ್ಚಿದೆ ನಿನ್ನಯ ನಿಜ ಭಕುತಿಗೆ ನಾ ವರಗಳ ಕರುಣಿಸಿ ಪೊರೆಯುವೆ ಬಗುತ್ತದೆ ವರಗಳ ಕರುಣಿಸಿ ಪೊರೆಯುವೆ ಬಗುತ್ತದೆ ಬಿಡು ಬಿಡುದು ಗೂಢವ ದಾನವೇಂದ್ರನೇ ನೀಡುವೆ ವರಗಳ ನೀಡುವೆ ಅಭಯವ ಬಿಡು ನೀನು ಭಯವಾ ಬಿಡು ಬಿಡುದು ಗೂಢವ ದಾನವೇಂದ್ರನೇ ದೊರೆಯೊಳು ನೀನು ದೊರೆಯೆಂದೆನಿಸಲು ದೊರೆಯೊಳು ನೀನು ದೊರೆಯೆಂದೆನಿಸಲು ನೀಡುವೆ ವರಗಳ ಸೌಖ್ಯದಿ ಬಾಳಲು ನೀಡುವೆ ವರಗಳ ಸೌಖ್ಯದಿ ಬಾಳಲು ಬಿಡು ಬಿಡುದು ಗೂಢವ ದಾನವೇಂದ್ರನೇ ನೀಡುವೆ ಅಭಯವ ಬಿಡು ನೀನು ಭಯವಾ ಬಿಡು ಬಿಡುದು ಗೂಢವ ದಾನವೇಂದ್ರನೇ ವೀರನೇ ಧೀರನೇ ಶೂರನೇ ಶೂರಪದ್ಮ ಭಕ್ತ ಶೂರಪದ್ಮ ಆಹಾ ಆಹಾ ಬಂದೆಯ ಎನ್ನ ದೇವ ದಯಾಕರ ಕರುಣಾಮಯನೇ ಇದು ನಿನ್ನ ಪಾದ ಹರವಿಂದಗಳಿಗೆ ಶರಣಾಗತನಾಗಿದೆ. ಶಿವೋಹಂ ರಾಕ್ಷಸ ಯೋಗಿ ನನ್ನನ್ನು ಭಜಿಸಲು ಕಾರಣವೇನು? ಪರಮೇಶ್ವರ ಲೋಕಪಾಲಕ ಈ ಜಗತ್ತನ್ನೇ ಪರಿಪಾಲಿಸುವ ನಿನಗೆ ಈ ನಿನ್ನ ಭಕ್ತನ ತಪಸ್ಸಿನ ಉದ್ದೇಶ ಏನೆಂಬುದು ತಿಳಿಯದೆ ಶಂಕರ. ಶಾಂತನಾಗು ಯೋಗೇಂದ್ರ. ನಿನ್ನ ತಪಸ್ಸಿನ ಉದ್ದೇಶವೇನೆಂಬುದು ಭಕ್ತನಾದ ನಿನ್ನಿಂದಲೇ ಹೊರಬೀಳಬೇಕು. ಆದ್ದರಿಂದ ಆ ನಿನ್ನ ಆಶಾಪಾಶಗಳನ್ನು ಹೊರಹೊಮ್ಮಿಸು. ಮಧುರವಾದ ದ್ರಾಕ್ಷಾರಸದ ಪಾಕದಂತಿರುವ ನಿನ್ನ ಸುಧಾ ಮಧುರವಾದ ಭಕ್ತಿಯ ವರಗಳನ್ನು ಕೇಳು. ಕೇಳುವೆನು ದೇವಾ, ಕೇಳುವೆನು. ಆದರೆ ಎಂಬ ಅರ್ಧೋಕ್ತಿ ಏಕೆ ಯೋಗೇಂದ್ರ? ಶಿವಯೋಗಿಯೇ ಶಿವನ ಆತ್ಮದೈವ. ಶಿವನಿಗೂ ಶಿವಯೋಗಿಗೂ ಯಾವುದೇ ಭೇದವಿಲ್ಲ. ಅಗಣಿತ ಗುಣನಿಧಿಯಾಗಿ ಅವತರಿಸಿರುವ ಭೂತೇಶ್ವರನಲ್ಲಿ ನನ್ನದೊಂದು ಕೋರಿಕೆ. ಪರಮಾತ್ಮ, ಮೃತ್ಯುವಿನ ಮೃದುವಾದ ಮಡಿಲಿನಲ್ಲಿ
ನನಗೂ ಮರಣ ಉಂಟೆ? ರಾಕ್ಷಸ ಯೋಗಿ, ಮುಂದಿನ ಪರಿಣಾಮಗಳನ್ನು ಪ್ರಕಾಶಿಸುವ ಆ ಮರಣದೇವಿಯು ನಿನ್ನನ್ನು ನೋಡಿ ನಗುತ್ತಿರುವಳು. ಇದಾವಧಿ ಭಯಂಕರವಾದ ದೃಶ್ಯ. ಭಯಂಕರವೇನು ಶೂರಪದ್ಮ? ಶಿವಯೋಗಿಯ ತಪಸ್ಸಿನಲ್ಲಿ ಭಯವಿಲ್ಲ, ಶಿವನ ಮುಂಗಡೆಯಲ್ಲಿ ಭಯವಿಲ್ಲ. ಭಯವೆಂಬ ಅಂಧಕಾರದಲ್ಲಿ ಈ ಪ್ರಪಂಚವೇ ಕೂಡಿದೆ. ಭಯವಿಲ್ಲದ ಪರಮಾತ್ಮನು ನಿನ್ನ ಮುಂಗಡದಲ್ಲೇ ನಿಂತಿರುವನು. ಅವನೋರ್ವನೇ ನಿನಗೆ ಮೃತ್ಯುಂಜಯ. ಅಪಘಾತ! ಪರಮೇಶ್ವರ, ಆ ಮರಣ ದೇವಿ ವಿಷಜ್ವಾಲೆಯು ನನ್ನನ್ನು ಆಕ್ರಮಿಸುವ ದಿನಗಳನ್ನು ತಿಳಿಸಬಲ್ಲೆಯ? ನಿನ್ನ ಪ್ರಕೃತಿ ಮಾಧುರ್ಯ ಮಂಟಪದಲ್ಲಿ ನಿನ್ನ ದುರ್ದಶವಾದ ಕರ್ಮವು ಅಂಡಾದಾಗ ಹುಟ್ಟಿದವನು ಸಾಯಲೇಬೇಕು. ಆತ್ಮದೇವನಾದ ಪರಶಿವನೇ, ಹಾಗಾದರೆ ನಾನು ಸಾಯಲೇಬೇಕೆ? ಸ್ಥಿರನಾಗು ಸೂರಪದ್ಮ. ನೀನು ನಿಂತಿರುವ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಸಪ್ತ ಮಾರುತಗಳು, ಈಗಾಗ್ಲಿ ಕಣ್ಣೀರು ಒಂದು ಕಾಲದಲ್ಲಿ ಪಂಚಭೂತಗಳ ಸೆಳೆತಕ್ಕೆ ಸಿಲುಕಿ ಮಣ್ಣುಗೂಡಲೇಬೇಕು. ಪರಮೇಶ್ವರ, ಹಾಗಾದರೆ ಶುಕ್ನ ಶೋಣಿತ ಸಂಬಂಧದಿಂದ ಜನಿಸಿದ ಯಾವ ಜೀವಿಯಿಂದಲೂ ನನಗೆ ಮರಣ ಬಾರದಂತೆ ವರವನ್ನು ಕರುಣಿಸು ದೇವ. ಶೂರಪದ್ಮ, ನೀನು ಕೇಳಿದ ವರವು ಪ್ರಪಂಚದ ಸೃಷ್ಟಿಗೆ ಅತಿ ದೂರವಾಗಿರುವುದು. ನಾನದನ್ನು ಬಲ್ಲೆನು ದೇವ. ಈ ಪ್ರಪಂಚಕ್ಕೆ ವಿರೋಧವಾದ ವರವನ್ನು ಕರುಣಿಸುವ ಏಕೈಕ ದೈವ ನೀನೋರ್ವನೇ ಎಂದು ಇಂತಹ ವರವನ್ನು ಬೇಡಿಕೊಳ್ಳುವೆನು. ಕೇಳಬಾರದ ವರವನ್ನೇಕೆ ಕೇಳಿದೆ ಶೂರಪದ್ಮ? ನೀನು ಕೇಳಿದ ವರದಿಂದ ಮುಂದೆ ಅನೇಕ ವಿಚಿತ್ರ ಸಂಕಟಗಳು ಪ್ರಾಪ್ತವಾಗಬಹುದು. ಪ್ರಾಪ್ತವಾದರೂ ಆಗಲಿ ದೇವಾ, ಪ್ರಾಪ್ತವಾದರೂ ಆಗಲಿ. ನಾನು ಬೇಡಿದ ವರವನ್ನೇ ಕರುಣಿಸಬೇಕೆಂದು ನಿನ್ನಲ್ಲಿ ಕರಮುಗಿದು ಬೇಡಿಕೊಳ್ಳುವೆ. ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ಧನ್ಯನಾದೆನು ದೇವಾ, ಧನ್ಯನಾದೆನು. ಪರಮೇಶ್ವರನು ನಾನು ಬೇಡಿದ ವರವನ್ನೇ ಕರುಣಿಸಿ ಕಣ್ಮರೆಯಾದನು. ಬಹುಕಾಲದಿಂದಲೂ ತಲ್ಲಣಿಸಿ ಪಾತಾಳ ಸರ್ಪದಂತೆ ಮೊರೆದೇಳುತ್ತಿದ್ದ ನನ್ನ ವೀರರಸವು ಗಂಗ ಪ್ರವಾಹದಂತೆ ಬಹು ವಿಸ್ತಾರವಾಯಿತು. ಶುಕ್ನ ಶೋಣಿತ ಸಂಬಂಧವಿಲ್ಲದೆ ಜೀವಿಯು ಈ ಪ್ರಪಂಚದಲ್ಲಿ ಹುಟ್ಟುವ ಬಗೆ ಹೇಗೆ? ಹಾಗೇನಾದರೂ ಹುಟ್ಟಿದರು ಅದು ಈ ಸೃಷ್ಟಿಗೆ ವಿರೋಧವಾಗಿರುವುದು. ಹಾಗೆ ಸೃಷ್ಟಿಸುವ ಅಧಿಕಾರವು ಆ ಬ್ರಹ್ಮನಿಗೂ ಇಲ್ಲ. ಅದರಿಂದ ನನಗೆ ಮರಣವೇ ಇಲ್ಲ. ಮರಣವೇ ಇಲ್ಲದ ನಾನೇ ಅಜೇಯನು. ನಾನೇ ಅಜೇಯನು. ಯಾವುದೀ ಅದೃಶ್ಯವಾಣಿ, ಯಾವುದೋ ಭಯಂಕರವಾದ ಶಕ್ತಿಯು
ನನ್ನ ಮುಂದಲೇ ಕುಣಿದಾಡುತ್ತಿರುವುದಲ್ಲ. ಬರಬೇಡ, ಬರಬೇಡ, ಮಂದಹರಿಯಬೇಡ. ಈ ಶೂರಪದ್ಮನ ಶೌರ್ಯಕ್ಕೆ ಬಲಿಯಾಗಬೇಡ. ನನಗೆಂತಹ ಭ್ರಮೆ! ಜಟಾಜೂಟದರ ಗಂಗಾಧರನಲ್ಲಿ ಅಭಯ ಪ್ರದಾನದ ವರ ಪಡೆದ ಈ ಶೂರಪದ್ಮನಿಗೆ ಮರಣದ ಭಯ. ಪ್ರಳಯ ಉಗ್ರನಾದ ಪರಶಿವನ ವರ ಪಡೆದ ಈ ಪರಕ್ರಮಿಗೆ ಅದಾರು ಸಮರಿಹರು, ಅದಾರು ಯಾರು? ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ. ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ. ದೇವಲೋಕದಳು ಧೀರನೆನಿಸಿನ, ದೇವಲೋಕದಳು ಧೀರನೆನಿಸಿನ ಧೂಳುಗೈವೆನು ದೇವತೆಗಳನ್ನು. ಭಕ್ತರ ಪಿಡಿದು ದುಷ್ಟರ ಕಡಿದು, ಭಕ್ತರ ಪಿಡಿದು ದುಷ್ಟರ ಕಡಿದು ಶೂರನಾಗಿ ನಾ ಬಾಳುವೆ, ಶೂರನಾಗಿ ನಾ ಬಾಳುವೆ. ದುರವಿಜಯನಾಗಿ ನಾವು ಜಯಿಸುವೆ, ದುರವಿಜಯನಾಗಿ ನಾವು ಜಯಿಸುವೆ. ಕೈಲಾಸವಾಸ ಶಂಕರ ಶಿವ, ಕೈಲಾಸವಾಸ ಶಂಕರ. ಕೈಲಾಸವಾಸ ಶಂಕರ ಶಿವ, ಕೈಲಾಸವಾಸ ಶಂಕರ. ಸುರನರ ಪೂಜಿಪ ಹರ ಗಂಗಾಧರ. ಜೈ ಶಂಭೋ ಶಂಕರ. ಸುರನರ ಪೂಜಿಪ ಹರ ಗಂಗಾಧರ, ಕೈಲಾಸವಾಸ ಶಂಕರ ಶಿವ, ಕೈಲಾಸವಾಸ ಶಂಕರ. ಶಂಕರ ಶಂಕರ ಶಂಕರ. ಜೈ ಶಂಭೋ ಶಂಕರ. ಉರಗಭೂಷಣ ಓಂಕಾರನಾದ, ಉರಗಭೂಷಣ ಓಂಕಾರನಾದ, ಪ್ರಣವ ಸ್ವರೂಪ ಪಾರ್ವತಿ ರಮಣ. ಜೈ ಶಂಭೋ ಶಂಕರ. ಉರಗಭೂಷಣ ಓಂಕಾರನಾದ, ಪ್ರಣವ ಸ್ವರೂಪ ಪಾರ್ವತಿ ರಮಣ. ನಟನ ಕಲಾಧಾರ ನಾಟ್ಯ ಚತುರನೇ, ನಟನ ಕಲಾಧಾರ ನಾಟ್ಯ ಚತುರನೇ, ಜಡೆಯೊಳು ಗಂಗೆಯ ಧರಿಸಿದ ಶಿವನೇ, ಜಡೆಯೊಳು ಗಂಗೆಯ ಧರಿಸಿದ ಶಿವನೇ. ಕೈಲಾಸವಾಸ ಶಂಕರ ಶಿವ, ಕೈಲಾಸವಾಸ ಶಂಕರ. ಸುರನರ ಪೂಜಿಪ ಹರ ಗಂಗಾಧರ, ಸುರನರ ಪೂಜಿಪ ಹರ ಗಂಗಾಧರ, ಕೈಲಾಸವಾಸ ಶಂಕರ ಶಿವ, ಕೈಲಾಸವಾಸ ಶಂಕರ. ಶಂಕರ ಶಂಕರ
ಪರಮೇಶ್ವರನು ಮುಂದಿನ ಸಂಗತಿಯನ್ನು ತಿಳಿದಿದ್ದರೂ ಸಹ ಶೂರಪದ್ಮನಿಗೆ ಅಸಾಧ್ಯವಾದ ವರಗಳನ್ನೇ ಕರುಣಿಸಿರುವನು. ಅದರಿಂದ ಮದೋನ್ಮತ್ತನಾದ ಶೂರಪದ್ಮನು ದೇವಲೋಕಕ್ಕೆ ದಾಳಿ ಮಾಡಲು ಹೋಗುತ್ತಿರುವನು. ಓಹೋ, ಮಹೇಂದ್ರನು ಅಗ್ನಿದೇವನೊಡನೆ ಇತ್ತಲೇ ಬರುತ್ತಿರುವನು. ಪೂಜ್ಯರಿಗೆ ನಮಸ್ಕರಿಸಬೇಕು. ಮಹೇಂದ್ರ, ನಿಮಗೆ ಮಂಗಳವಾಗಲಿ. ಅಗ್ನಿದೇವನೊಡನೆ ನಿಮ್ಮ ಆಗಮನವೆಲ್ಲಿಂದ? ಪೂಜ್ಯರೇ, ನಾವುಗಳು ಅಲೆದಾಡುತ್ತಿರುವ ಸಂತಾಪದ ವಿಚಾರವನ್ನು ಬಾಲಬ್ರಹ್ಮನಾದ ನಿಮ್ಮೊಡನೆ ಹೇಳಲು ನನ್ನ ಮನಸ್ಸು ನೋಯುತ್ತಿರುವುದು. ನೋಯದಿರು ಅಗ್ನಿದೇವ. ದುರ್ಜನರಿಗೆ ಬಂದ ಸಂಪತ್ತು, ಸಜ್ಜನರಿಗೆ ಬಂದ ಆಪತ್ತು ಬಹುಕಾಲ ನಿಲ್ಲಲಾರದು. ಆದರೂ ಇಂದಿನ ಸಂಕಟವನ್ನು ಆ ಶೂರಪದ್ಮನು ದೇವಭೂಮಿಯಲ್ಲಿ ಹರಡಿರುವನು. ಪೂಜ್ಯರೇ, ಸ್ಥಿರನಾಗು ಮಹೇಂದ್ರ, ಸ್ಥಿರನಾಗು. ಅಗ್ನಿದೇವನ ಮನಮರುಕವನ್ನು ಕಂಡಂತಾಯಿತು. ಮತ್ತೆ ನೀನೇಕೆ ಯೋಚಿಸುತ್ತಿರುವೆ? ಪೂಜ್ಯರೇ, ಆದಿಶಕ್ತಿಯ ಮಂದಾರ ಮಾಲೆಯನ್ನು ದೂರ್ವಾಸರು ಮಹೇಂದ್ರನಿಗೆ ಕೊಡಲು, ಮಹೇಂದ್ರನು ಆ ಮಾಲಿಕೆಯನ್ನು ಐರಾವತದ ಮೇಲೆ ಹಾಕಲು ದೂರ್ವಾಸರಿಂದ ಮಹೇಂದ್ರನಿಗೆ ಕಷ್ಟವು ಪ್ರಾಪ್ತಿಯಾಯಿತು. ಅದೇ ತೆರನಾದ ಸಂಕಟವು ಆ ಸೂರಪದ್ಮನಿಂದ ತಲೆದೋರುತ್ತಿದೆ. ಆ ಸೂರಪದ್ಮನ್ಯಾರು ದೇವ? ಅವನು ನಿಮ್ಮ ದಾಯಾದಿ ಕಶ್ಯಪ ಬ್ರಹ್ಮನ ಪತ್ನಿ ಸುರಸಿ ಗರ್ಭ ಸಂಜಾತನಾದ ಶೂರಪದ್ಮನು ವೀರಕುಮಾರನೆಂದು ನಾನು ಮೊದಲೇ ಹೇಳಿಲ್ಲವೇ? ನಿಮ್ಮ ಸುರ ಸಮೂಹವನ್ನು ಸದೆಬಡಿಬೇಕೆಂದು ಪರಮೇಶ್ವರನ್ನು ಮೆಚ್ಚಿಸಿ ವರ ಪಡೆದು ಬಂದಿರುವನು. ಮಹೇಂದ್ರ, ಎಚ್ಚರ, ನಾನಿನ್ನು ಬರುವೆನು. ನಾರಾಯಣ ನಾರಾಯಣ. ನೋಡಿದೆ ಅಗ್ನಿದೇವ, ಅವನ ಶಿರವನ್ನಾಗಲೇ ಕತ್ತರಿಸಬೇಕಾಗಿತ್ತು. ನಿಶ್ಚಯ ಮಹೇಂದ್ರ, ಅಂದಿನ ದಿನ ನೀವು ಅಶರೀರವಾಣಿಯಿಂದ ನನಗೆ ಹಿತೋಪದೇಶ ಮಾಡಿದಿರಿ. ಆದ್ದರಿಂದಲೇ ಚಿಂತಿಸಬೇಕಾಗಿದೆ ಮಿತ್ರ. ಅದೋ ಯಾವನೋ ಶಿವಯೋಗಿಯು ಈ ಮಾರ್ಗವಾಗಿಯೇ ಬರುತ್ತಿರುವನು. ಅವನ ದಿವ್ಯ ತೇಜಸ್ಸನ್ನು ನೋಡಿದರೆ ಶೂರಪದ್ಮನಂತೆ ಕಾಣುತ್ತಿರುವನು. ನಡೆ ಮಿತ್ರ, ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ದೇವಾದಿ ಸುರವರ ಸೌಭಾಗ್ಯವ ದಗದಗನೆ ದಯಿಸುವೆನು. ದೇವಾದಿ ಸುರವರ ಸೌಭಾಗ್ಯವ, ದೇವಾದಿ ಸುರವರ ಸೌಭಾಗ್ಯವ ದಗದಗನೆ ದಯಿಸುವೆನು. ದೇವಾದಿ ಸುರವರ ಸೌಭಾಗ್ಯವ, ದರ್ಪದಲ್ಲಿ ಬರದಿ ಬಂಧಿಸುವೆ. ಸದಮಲಾತ್ಮಗರ ಮೊದದಿ ಮರ್ದಿಸುವೆ. ದರ್ಪದಲ್ಲಿ ಬರದಿ ಬಂಧಿಸುವೆ. ಸದಮಲಾತ್ಮಕರ ಮುದದಿ ಮರ್ದಿಸುವೆ. ಬರದಿ ಜಯಿಸುವೆ ಶಿವನರ ಬಲದಿ. ಬರದಿ ಜಯಿಸುವೆ ಶಿವನರ ಬಲದಿ. ದೇವಾದಿ ಸುರವರ ಸೌಭಾಗ್ಯವ ದಗದಗನೆ ಜಯಿಸುವೆನು. ದೇವಾದಿ ಸುರವರ ಸೌಭಾಗ್ಯವ. ಕಾಣುತ್ತಿದೆ ಕಂಗಳಿಗೆ ಕಾಮನೆಯ ದೃಶ್ಯವೊಂದು. ಹಾ ಪದ್ಮಕೊಳವೆರಡು ತಮ್ಮೆಲ್ಲರ ತಂಪಾದ ಮಂದ ಮಾರುತನಲ್ಲಿ ಸಮ್ಮಿಳಿತವಾಗಿ ನನ್ನನ್ನು ಸ್ವಾಗತಿಸುತ್ತಿವೆ. ಸಾಗರದ ಅದ್ಭುತ ತರಂಗಗಳಂತೆ ಜೈಂಕರಿಸುವ ನನ್ನ ವಜ್ರಬಾಹುಗಳಿಂದ ಆ ದೇವತೆಗಳನ್ನು ಸದೆಬಡಿಯಲು ಇದೇ ನನಗೆ ಮೊದಲನೆಯ ಶುಭ ಸಕನ. ಆ ದೇವತೆಗಳಾದರೂ ಈ ಅರಣ್ಯದಲ್ಲಿ ಮನೆ ಮಾಡಿಕೊಂಡಿರುವರೇ? ಹೋಗಿ ನೋಡುವೆನು. ಸುರನರ ಮನುಜರ ಮಹಿಯಳು ಮರ್ದಿಸಿ ವಜ್ರಧಾರಿಯ ಒಡಲನ್ನು ಸೀಳಿ ಸುರನರ ಮಹಿಗಳ ಮರ್ದಿಳು ಮರ್ದಿಸಿ ವಜ್ರಧಾರಿಯ ಒಡಲನ್ನು ಸೀಳಿ ಮಹಾಮಹಿಮನೋ ನಾನಾಗಿ ಮೆರವೆ. ಮಹಾಮಹಿಮನೋ ನಾನಾಗಿ ಮೆರವೆ. ದೇವಾದಿ ಸುರವರ ಸೌಭಾಗ್ಯವ ದಗದಗನೆ ದಯಿಸುವೆನು. ದೇವಾದಿ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ.
ಕಾನ ಕೇಳಲೆ ಗೆಳತಿ ಕೋಗಿಲೆ ಕಾನ ಮಿಡಿಯುತ್ತಿದೆ ಎನ್ನಾತ್ಮವೀಣ ಮಿಡಿಯುತ್ತಿದೆ ಎನ್ನಾತ್ಮವೀಣ ವನದೇವತೆಯೋ ಮನ ತುಂಬಿಗಳು ವನದೇವತೆಯೋ ಮನ ತುಂಬಿಗಳು ಮನಕಾನಂದವ ನೀಡುವಾರು ವನದೇವತೆಯೋ ಮನ ತುಂಬಿಗಳು ಮನಕಾನಂದವ ನೀಡುವಾರು ಸಖಿಯರಿ ಸಖಿಯರಿ ಹೇಳು ಅಂತಳಾಗ ತಾಯಿ ಸಖಿಯೇ ಜೀವನ ಮುಗಿ ಜೀವನ ಅನುದಿನ ನಂದಿನ ಅನುದಿನ ನಂದಿನ ಸಖಿಯೇ ನೋಡಲಿ ಈಗ ಗಾನ ನೋಡಲಿ ಈಗ ಜ್ಞಾನ ಮಿಡಿಯುತ್ತಿದೆ ಎನ್ನಾತ್ಮವೀಣ ಅಲ್ಲವೇ ಮಿಡಿಯುತ್ತಿದೆ ಎನ್ನಾತ್ಮವೀಣ ವನದೇವತೆಯೋ ಮನ ತುಂಬಿಗಳು ವನದೇವತೆಯೋ ಮನ ತುಂಬಿಗಳು ಮನಕಾನಂದವಾನಿ ಬಾರಿ ವನದೇವತೆಯೋ ಮನ ತುಂಬಿಗಳು ಮನಕಾನಂದವಾನಿ ಬಾರಿ ಸಖಿಯರಿ ಅಮ್ಮ ಪ್ರಾಣ ಸಖಿಯರಿ ಆಹಾ ಸಖಿಯೇ ಈ ಬನ ಮುಗಿಲ ಜೀವನ ಅನುದಿನ ನಲಿದಿನ ಅನುದಿನ ನಲಿದಿನ ಸಖಿಯೇ ಸಖಿಯರಿ ಏನೆಂದು ಹೇಳಲಿ ಈ ವನದ ಸೊಬಗನ್ನು ಎಷ್ಟು ಮನೋಹರವಾಗಿರುವುದಲ್ಲವೇ ನಿಜ ತಾಯಿ ಅಲ್ಲಿ ನೋಡಿ ಆ ವನದಲ್ಲಿ ಕಾಣುತ್ತಿರುವ ಕೊಳದಲ್ಲಿ ಅರಳಿರುವ ತಾವರೆಯ ಮಧ್ಯದಲ್ಲಿ ಹರಿದಾಡುತ್ತಾ ಗಾಢವನ್ನು ಕಾಡುತ್ತಿರುವ ಮರಿದುಂಬಿಗಳು ಆ ಕೊಳದಲ್ಲಿ ತಾವರೆಗಳ ಮಧ್ಯದಲ್ಲಿ ವಿಹರಿಸುತ್ತಿರುವ ರಾಜಹಂಸಗಳು ಹೌದೌದು ತುಂಬಾ ಸೊಗಸಾಗಿದೆ ಈ ವನದಲ್ಲಿರುವ ಕೊಳವನ್ನು ನೋಡಿದರೆ ನಾಟಕದ ಮಂದಿರದಂತೆ ಕಾಣುತ್ತಿರುವುದು ಅದರಲ್ಲಿ ಸಖಿಯರೇ ನೀವು ಬಂದ ಸಮಾಚಾರವನ್ನು ಮರೆತಿವೆಂದಿವೆ ಆಹಾ ಹಾಗಾದರೆ ನಿನ್ನ ಸಂಗಡ ನಾವು ಕೂಡಿ ಆಡಬಾರದೇನು ಆಡುವಿರಾ ನೀವು ಹಾಗೆ ವರ್ಣಿಸಬೇಕಿಲ್ಲ ನಾವು ವರ್ಣಿಸಬಾರದೆ? ವರ್ಣಿಸಿ ಸಖಿಯರೇ ಆನಂದ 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 ಸೊಬಗಿನ ಸುಂದರ ಗೀತ ಆನಂದ
ಹಾಗೆ ಆಗಲಿ. ಜಾಗೃತಿಯಾಗಿ ಇಲ್ಲೇ ಇರಬೇಕು. ನಾವು ಬರುವವರೆಗೂ ನೀವು ಇಲ್ಲೇ ಇರಬೇಕು. ಹಾಗೆ ಆಗಲಿ, ಜಾಗೃತಿಯಾಗಿ ಹೋಗಿ ಬನ್ನಿರಿ. ಬಾರೆ ಹೋಗು. ಈ ಮಾರ್ಗವಾಗಿ ಹೋಗಿರಿ. ಆ ಕಡೆ ಹೋಗಬೇಕೆ? ಅಯ್ಯೋ, ನಾನು ಮರೆತೇ ಬಿಟ್ಟಿದ್ದೆ. ಎಷ್ಟು ಅದ್ಭುತವಾಗಿರುವುದು ಈ ಶೂರವನವು. ಎಂತೂ ಶೋಭಿಪುದು ದಾರುಣಿ ಒಳಗೆ ಈ ವನವು, ಎಂತೂ ಶೋಭಿಪುದು, ಎಂತೂ ಶೋಭಿಪುದು ದಾರುಣಿ ಒಳಗೆ ಈ ವನವು, ಎಂತೂ ಶೋಭಿಪುದು. ಸುಂದರ ಸುಮಧುರ ಫಲಗಳ ತುಂಬಿ, ಸುಂದರ ಸುಮಧುರ ಫಲಗಳ ತುಂಬಿ ನಂದನವಲದ ಚೆಲುವನ್ನು ಬೀಸುತ್ತ ಎಂತೂ ಶೋಭಿಪುದು ದಾರುಣಿ ಒಳಗೆ ಈ ವನವು, ಎಂತೂ ಶೋಭಿಪುದು. ತಣಿಸುತ್ತ ಎನ್ನಯ ತನು ಮನವೆಲ್ಲವ, ತಣಿಸುತ್ತ ಎನ್ನಯ ತನು ಮನವೆಲ್ಲವ ತಂಪು ಗಾಳಿಯ ಬೀಸುತ್ತಲಿರುವುದು, ಎಂತೂ ಶೋಭಿಪುದು ದಾರುಣಿ ಒಳಗೆ ಈ ವನವು, ಎಂತೂ ಶೋಭಿಪುದು. ಈ ಶೂರವನವನ್ನು ಸೃಷ್ಟಿಸಿದ ಕಲಾ ಸುಂದರಿಯು ತನ್ನ ಕೈ ಬಿಟ್ಟಿರೊಳೇನೋ ಎಂಬುದನ್ನು ಪರೀಕ್ಷಿಸುವ ಸಲುವಾಗಿ ಸುರಶಿಲ್ಪಿಯಾದ ವಿಶ್ವಕರ್ಮದೇವನು ಇಂತಹ ಹಸಿರು ವನವನ್ನು ಸೃಷ್ಟಿಸಿದಂತೆ ಕಾಣುತ್ತಿದೆ. ಅದು ಅದು ಘಮ ಘಮಿಸುವ ಮಕರಂದವನ್ನು ಮಂದ ಮಾರುತನಲ್ಲಿ ತುಂಬಿ ಬಹುದೂರದವರೆಗೂ ಹರಡಿಸುತ್ತಿರುವ ಪುಷ್ಪಗಳು, ಪರಮ ಸುಂದರವಾದ ದೃಶ್ಯಗಳು. ಇದೇನು ಇದೇನು ಮಹೇಂದ್ರ ಜಾಲ ಕಲ್ಪನೆಯೋ ಅಥವಾ ಕಾಲಭೈರವಿಯೋ ಮಾಯಾಮಂದಿರವನ ಕಾಣಿ. ಇಂದ್ರಾದಿ ದೇವತೆಗಳೇ ಹೋಗಲರಿಯದ ಅಸಾಧ್ಯ ಭೂಮಿ ಇದು. ಯಾರೀ ಚೆಲುವೆ? ದೇವಲೋಕದ ರಂಬೆಯೋ, ಊರ್ವಶಿಯೋ, ಮೇನಕೆಯೋ, ತಿಲೋತ್ತಮೆಯೋ? ಸಖಿಯರೇ, ಸಾಕು ನಿಲ್ಲಿಸಿ ನಿಮ್ಮ ಚೆಲ್ಲಾಟವನ್ನು. ನಾನು ಶಕಿಯಲ್ಲ, ಶಕ. ಸಖಿಯೋ ಸಖನೋ? ನಿಲ್ಲು ಸುಂದರಿ. ಈ ಮನಮೋಹವಾದ ಕಾಡಿನಲ್ಲಿ ನೀನೋರ್ವಳೆ ನಿಂತಿರುವೆ ಏಕೆ? ಪರಪುರುಷನನ್ನೇ ಮಾತನಾಡಬಾರದೆಂದು ಆರ್ಯರ ವಚನವಾಗಿರುವುದು. ಆರ್ಯರ ವಚನವು ಹಾಗೇ ಇರಬಹುದು. ಆದರೆ ಈಗ ನಿನ್ನ ಸಮ್ಮುಖದಲ್ಲಿ ನಿಂತಿರುವ ನಾನು ಪರಪುರುಷನಲ್ಲ. ಪರಪುರುಷನಲ್ಲದೆ ನೀವು ಯಾರು? ಲೋಕವಿಖ್ಯಾತನಾದ ಶೂರಪದ್ಮ. ಅದಾಗಿರಲಿ, ನೀನು ಯಾರು? ನಿನ್ನ ಹೆಸರೇನು ಚೆಲುವೆ? ಸ್ವಾಮಿ, ನಿಮ್ಮ ಸೌಭಾಗ್ಯಯುತ ಹೆಸರಿನ ಕಡೆಯ ಅಕ್ಷರಗಳ್ಯಾವುದು? ಪದ್ಮ ಎಂದು. ನನ್ನ ಕೈಗಳೇಗಿವೆ? ಬಹು ಕೋಮಲವಾಗಿರುವವು. ಅವೆರಡನ್ನು ಸೇರಿಸಿ ಪದ್ಮಕೋಮಲೆ. ಪದ್ಮಕೋಮಲೆ ಅದೇ ನನ್ನ ಹೆಸರು. ಆಹಾ, ಇಂತಹ ಹೆಸರನ್ನು ನಾನು ಎಲ್ಲಿಯೂ ಕೇಳಿಯೂ ಇಲ್ಲ. ಇಂತಹ ಸುಂದರಿಯನ್ನು ನಾನೆಲ್ಲಿಯೂ ನೋಡಿಯೂ ಇಲ್ಲ. ಸುಂದರಿ, ನಿನ್ನ ನಾಟ್ಯ ವಿನೋದಗಳನ್ನು ನೋಡಿ, ನಿನ್ನ ಸೌಂದರ್ಯವನ್ನು ನೋಡಿ ನಾನು ನಿನ್ನಲ್ಲಿರುವ ಅಮೋಘ ರತ್ನವೊಂದನ್ನು ಬಯಸಿರುವೆ. ಕೊಡುವೆಯಾ? ಸ್ವಾಮಿ, ನನ್ನಲ್ಲಿರುವ
ಆ ಅಮೋಘವಾದ ರತ್ನ ಯಾವುದು? ಅದೇ ಈ ನಿನ್ನ ಅದರಾಮೃತವಾದ ಪ್ರೇಮರತ್ನ. ಇದೇನಿ ಅತ್ಯಾಚಾರ? ವಿಶ್ವ ಜಗತ್ತಿನಲ್ಲಿ ಯಾವ ಪತಿರತ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವೋ ಅಂತಹ ಧರ್ಮಕ್ಕೆ ನಾನು ಕಳಂಕಿತಳಾದೆನೆ. ಪವಿತ್ರ ಕುಮಾರಿಯಾದ ಅನುಸೂಯ ದೇವಿಯನ್ನು ಮರೆತು ನಾನು ಪತಿತ್ರಾದ ಧರ್ಮವನ್ನು ಮರೆತಿರುವೆನೆ. ಇದಕ್ಕೆಲ್ಲೂ ನನ್ನ ಕಣ್ಮುಂದೆ ನಿಂತಿರುವ ಈ ಪುರುಷನೇ ಕಾರಣ. ಎಲೆ ಪುರುಷನೇ, ನಿನಗೆ ಆ ಪತಿರತ ಶಿರೋಮಣಿಯಿಂದ ಪ್ರಾಯಶ್ಚಿತ್ತ ಉಂಟು. ಹಲೋ ಪದ್ಮಕೋಮಲೆ, ನಿನ್ನ ವಿಧಿಯನ್ನು ಮರೆತು ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ? ಆತನೇ ನಿನ್ನ ಪತಿ. ಅಲ್ಲಿ ಕಾಣುವ ಹೂಮಾಲೆಯನ್ನು ನಿನ್ನ ಮುಂದೆ ನಿಂತಿರುವ ಪುರುಷನ ಕೊರಳಿಗೆ ಹಾಕಿ ಸುಮಂಗಲೆಯಾದ. ಧನ್ಯಳಾದೆನು. ಈ ಆಶೀರ್ವಾಣಿಯಿಂದ ನನ್ನ ಅಭಿಮಾನದ ಕನಸು ನನಸಾಯಿತು. ಪ್ರೇಮದೇವ, ಈ ಹೂಮಾಲೆಯನ್ನು ಸ್ವೀಕರಿಸಿ. ಮಂಗಳವಾದ. ಬಾರೇವೋ ಚೆಲುವೆ, ಮನದಲ್ಲಿ ಅರಳಿದ ಮಲ್ಲಿಗೆ ಹೂವೆ. ಬಾರೇವೋ ಚೆಲುವೆ, ಬಾರೇವೋ ಚೆಲುವೆ, ಮನದಲ್ಲಿ ಅರಳಿದ ಮಲ್ಲಿಗೆ ಹೂವೆ. ಬಾರೇವೋ ಚೆಲುವೆ, ಬಾರೇ ಪ್ರೇಯಸಿ ನನ್ನ ರೂಪಸಿ. ಬಾರೇ ಪ್ರೇಯಸಿ ನನ್ನ ರೂಪಸಿ, ಅರುಸದಿ ಬಂದೆನು ನಿನ್ನರಸಿ. ಅರುಸದಿ ಬಂದೆನು ನಿನ್ನರಸಿ. ಬಾರೇವೋ ಚೆಲುವೆ, ಸರಸಕ್ಕೆ ಬಾರೆ ಓ ಚತುರೆ, ಬಾನಂಗಳದಲ್ಲಿ ಮಿನುಗುವ ತಾರೆ. ಸುಂದರಿ, ಸರಸಕ್ಕೆ ಬಾರೆ ಓ ಚತುರೆ, ಬಾನಂಗಳದಲ್ಲಿ ಮಿನುಗುವ ತಾರೆ. ನಿನ್ನನ್ನು ಅಗಲಿ ನಾನಿರಲಾರೆ. ನಿನ್ನನ್ನು ಅಗಲಿ ನಾನಿರಲಾರೆ. ಬಾರೇವೋ ಚೆಲುವೆ, ವೀರನು ಧೀರನು ಸೂರನು ನಾನು, ನಿನ್ನೀ ನೋಟಕ್ಕೆ ಸೋತಿಹೆನು. ಹೌದು ಸುಂದರಿ, ವೀರನು ಧೀರನು ಸೂರನು ನಾನು, ನಿನ್ನೀ ನೋಟಕ್ಕೆ ಸೋತಿಹೆನು. ನಿನ್ನ ಪ್ರೇಮ ಪಾಸದಲು ಸಿಲುಕಿಹೆನು. ನಿನ್ನ ಪ್ರೇಮ ಪಾಸದೊಳು ಸಿಲುಕಿಹೆನು. ಬಾರೇವೋ ಚೆಲುವೆ, ಮನದಲ್ಲಿ ಅರಳಿದ ಮಲ್ಲಿಗೆ ಹೂವೆ. ಬಾರೇವೋ ಚೆಲುವೆ. ಸುಂದರಿ, ಸ್ವಾಮಿ, ಈ ನಿನ್ನ ನಾಟ್ಯ ವಿನೋದಗಳನ್ನು ನೋಡಿ ನನಗೆ ಬಹಳಾನಂದವಾಯಿತು. ನಡೆ, ನಮ್ಮ ಅರಮನೆಗೆ ಹೋಗೋಣ. ಬಾರಣ್ಣ ಚೆಲುವ, ಸೇರಣ್ಣ ಬಲವ, ಯುಗ ಒಂದು ಕ್ಷಣವಾಗಿದೆ. ಆಡೋಣ ಬಾರ
ಒಂದಾಗಿದೆ. ತಾರೆಲ್ಲ ಚೆಲುವ ಸೇರೆಲ್ಲ ಬಲವ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಒಂದಾಗಿದೆ. ಹಿಂದೆ ಕೊಯ್ಯಿರೋ ಹೊಸದಾಗಿದೆ, ಯೌವನದ ಮಾರಕ್ಕೆ ತೂರಾಡಿದೆ. ಹಿಂದೆ ಕೊಯ್ಯಿರೋ ಹೊಸದಾಗಿದೆ, ಯೌವನದ ಭಾರಕ್ಕೆ ತೂರಾಡಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರ ಮಧುಮಂಚಕ್ಕೆ. ಬೆರೆಯೋಣ ಬಾರ ಮಧುಮಂಚಕ್ಕೆ. ಹೌದಾ ಸುಂದರಿ? ತಾರೆಲ್ಲ ಚೆಲುವ ಸೇರೆಲ್ಲ ಒಲವ ಯುಗವೊಂದು ಕ್ಷಣವಾಗಿದೆ. ಆಡೋಣ ಬಾರ ಆಕಾಶ ತಾರ ಮೈ ಮನಸ್ಸು ಒಂದಾಗಿದೆ. ಸ್ವಾಮಿ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ್ತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಲ್ಲಿ ತಾನಾಚುತ್ತ. ಬೇರಾವ ನೋಟ ನೀ ನೋಡದೆ. ಬೇರಾವ ನೋಟ ನೀ ನೋಡದೆ. ನನ್ನಂದವನ್ನೇ ತಾ ತುಂಬಿದ. ಸ್ವಾಮಿ ಸುಂದರಿ ಪ್ರಾಣೇಶ್ವರ ದೇವಿ, ಬಾರಿನ್ನ ಚೆಲುವ ಸೇರೆಲ್ಲ ಬಲವ